वीक्षक नमस्ते इवती प्राइम टाइम कार्यक्रम के स्वागत सद्य तांत्रक कारण कार्यक्रम स्वल्प तड़ा ना आयोजन क्षमे आचार जो मत विचार क्षमे अब याके मुद्दे हेतने ना इवती प्राइम डिबेट कार्यक्रम चर्चे विचार भस्मासुरन बे भस्मासुरन बे नम करावि भाग मंगलूरी बहला चर्चे आगता है वार आता चर्चे आ भस्मासुरन होगे दट्ट मंगलूर ಮೆಲ್ಲನೆ ಆವರಿಸ್ತಾ ಇದೆ ಆದರೂ ಕೂಡ ಇದರ ಬಗ್ಗೆ ಯಾರು ಕಾಳಜಿಯನ್ನ ವಹಿಸುತ್ತಾರೆ ಈ ಭಸ್ಮಾಸುರನನ್ನ ಮಟ್ಟ ಹಾಕೋರು ಯಾರು ಇದ್ದಾರೆ ಅನ್ನುವಂತ ಪ್ರಶ್ನೆ ನಾನು ಮಾತಾಡ್ತಿರುವಂತದ್ದು ನಮ್ಮ ಮಂಗಳೂರಿನ ವಾಮಂಜುರಿನ ಸಮೀಪ ಇರುವಂತ ಪಚ್ಚನಾಡಿಯ ಭಸ್ಮಾಸುರನ ಬಗ್ಗೆ ನಾನು ಮಾತಾಡ್ತಿರುವಂತದ್ದು ಪಚ್ಚನಾಡಿಯ ಭಸ್ಮಾಸುರ ಈಗಾಗಲೇ ನಮ್ಮ ಕರಾವಳಿ ಭಾಗದಲ್ಲಿ ಸದ್ದು ಮಾಡ್ತಾ ಇದ್ದಾನೆ ಸುದ್ದಿ ಮಾಡ್ತಾ ಇದ್ದಾನೆ ಜೊತೆಗೆ ಭಯ ಆತಂಕವನ್ನು ಕೂಡ ಸೃಷ್ಟಿ ಮಾಡ್ತಾ ಇದ್ದಾನೆ ಪಚ್ಚನಾಡಿ ಡಂಪಿಂಗ್ ಯಾರ್ಡ್ ನಲ್ಲಿ ಬಹಳ ದೊಡ್ಡ ಗಾತ್ರದಲ್ಲಿ ಅಲ್ಲಿ ದಟ್ಟವಾಗಿರುವಂತ ಹೊಗೆ ಆವರಿಸ್ತಾ ಇದೆ ಇವೆಲ್ಲದರ ಜೊತೆ ಅಲ್ಲಿ ಬೆಂಕಿ ಪ್ರತಿನಿತ್ಯ ಆಗ್ತಾ ಇದೆ ಅಂತ ಬಂದಾಗ ಪ್ರತಿನಿತ್ಯ ಅಲ್ಲಿ ಬೆಂಕಿ ಆಗ್ತಾ ಇದೆ ಬೆಂಕಿ ಬೀಳ್ತಾ ಇದೆ ಅಂತ ಬಂದಾಗ ಏನ್ ಕಾರಣ ಯಾರ್ ಕಾರಣ ಯಾಕೆ ಹೀಗೆ ಆಗ್ತಾ ಇದೆ ಅನ್ನುವಂತ ಪ್ರಶ್ನೆಗಳ ನಡುವೆ ನಾವು ಬದುಕಬಾರದ ನಾವು ಇಲ್ಲಿ ಇದ್ದದ್ದೇ ತಪ್ಪ ನಾವು ಇಲ್ಲಿ ಬದುಕಿರುವಂತದ್ದೇ ತಪ್ಪ ಅನ್ನುವಂತ ಪ್ರಶ್ನೆಯನ್ನ ಆ ಭಾಗದ ಸ್ಥಳೀಯ ಜನರು ಕೇಳ್ತಾ ಇದ್ದಾರೆ ಇದು ಆ ಭಾಗದವರ ಕಥೆ ಆದರೆ ಇದೇ ರೀತಿ ಮುಂದುವರಿತಾ ಇದ್ದರೆ ಮಂಗಳೂರಿಗೂ ಕೂಡ ಕಷ್ಟ ಇದೆ ಯಾಕಂತ ಬಂದಾಗ ಸಂಪೂರ್ಣವಾಗಿರುವಂತ ಮಂಗಳೂರು ಬಂಟ್ವಾಳ ಮೂಡುಬಿದ್ರೆ ಹೀಗೆ ಅನೇಕ ಕಡೆಗಳ ಕಸದ ರಾಶಿ ತ್ಯಾಜ್ಯದ ರಾಶಿ ಅಲ್ಲಿ ಹೋಗಿ ಡಂಪ್ ಮಾಡುವಂತದ್ದು ಪಚ್ಚನಾಡಿಗೆ ಹೋಗಿ ಡಂಪ್ ಮಾಡುವಂತದ್ದು ಅಲ್ಲಿ ಈಗ ಅಲ್ಲಿರುವಂತ ಪರಿಸ್ಥಿತಿ ಬಹಳಷ್ಟು ಕಷ್ಟ ಇದೆ ಆ ಸ್ಥಳೀಯ ಜನರ ಪರಿಸ್ಥಿತಿ ಯಾಕಂದ್ರೆ ಅನಾರೋಗ್ಯಕ್ಕೀಡಾಗ್ತಾ ಇದ್ದಾರೆ ಕಣ್ಣುರಿ ಗಂಟಲು ನೋವು ದಮ್ಮು ಕೆಮ್ಮು ಇವೆಲ್ಲದರ ಜೊತೆಗೆ ಆಸ್ಪತ್ರೆಗೆ ಸೇರುವಂತ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ ಈ ಒಂದು ಇನ್ಸಿಡೆಂಟ್ ಯಾವಾಗ ಆಗಿತ್ತು ಬಹಳ ದೊಡ್ಡ ಗಾತ್ರದಲ್ಲಿ ಅಲ್ಲಿ ಬೃಹತ್ ಆಕಾರವಾಗಿರುವಂತ ಒಂದು ಹೊಗೆಗಳು ಅಲ್ಲಿ ಎದ್ದಿತ್ತು ತದನಂತರ ಅಲ್ಲಿ ಬೆಂಕಿ ಆಗಿತ್ತು ತದನಂತರ ಅಲ್ಲಿ 3-4 ಸಾವುಗಳು ಕೂಡ ಸಂಭವಿಸಿರುವಂತದ್ದು ಅನಾಹುತ ಆಗ್ತಾ ಇದೆ ಆರೋಗ್ಯದ ವಿಚಾರವಾಗಿ ನಮ್ಮ ಜಿಲ್ಲಾಡಳಿತವೂ ಕೂಡ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯೂ ಕೂಡ ಬೇಜವಾಬ್ದಾರಿಯನ್ನು ವಹಿಸ್ತಾ ಇದೆ ಜೊತೆಗೆ ಹೇಳಿ ಕೇಳಿ ನಮ್ಮ ಪೊಲಿಟಿಷಿಯನ್ಸ್ ದಿ ಸೋ ಕಾಲ್ಡ್ ಪೊಲಿಟಿಷಿಯನ್ಸ್ ನಮ್ಮ ಶಾಸಕರಿಂದ ಹಿಡಿದು ಜನಪ್ರತಿನಿಧಿಗಳು ಆ ಭಾಗಕ್ಕೆ ಹೋಗ್ತಾ ಇದ್ದಾರೆ ಟೂರಿಂಗ್ ಸ್ಪಾಟ್ ಟೂರಿಸ್ಟ್ ಸ್ಪಾಟ್ ಆಗ್ತಾ ಇದೆ ಹೊರತು ಯಾವುದೇ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ ವಿಪರ್ಯಾಸದ ಸಂಗತಿ ವಿಶೇಷ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ನಿತಿನ್ ಸಾಲ್ಯ ಎಲ್ಲೆ ಮೀರಿದಂತಹ ಮುಸಲ್ಮಾನರನ್ನು ಪಚ್ಚನಾಡಿಯ ಡಂಪಿಂಗ್ ಯಾರ್ಡ್ಗೆ ಪ್ರತಿನಿತ್ಯ ಹೇಗ್ ಬೆಂಕಿ ಬೀಳುತ್ತೆ ಇದೇ ಪ್ರಶ್ನೆ ಎಂಚಾಲ್ಪ ತೂಬುರುಂಡು ಈ ಪ್ರಶ್ನೆಕ್ಕೆ ಏನೊಂದಿಲ್ಲರೆ ಮಾತ ನಮ್ಮ ಕರಾವಳಿ ಭಾಗದ ಜನರು ಇವೆಲ್ಲದರ ಜೊತೆಗೆ ಯಾಕೆ ಬೆಂಕಿ ಬೀಳುತ್ತೆ ಅಂತ ಬಂದಾಗ ಅಲ್ಲಿ ನೇರವಾಗಿ ಹೇಳ್ತಾರೆ ಮಿಥೇನ್ ಅಲ್ಲಿ ಪ್ರೊಡ್ಯೂಸ್ ಆಗುತ್ತೆ ಸಾರಜನಕ ಅಲ್ಲಿ ಪ್ರೊಡ್ಯೂಸ್ ಆಗುತ್ತೆ ಹಾಗಾಗಿ ಬೆಂಕಿ ಬೀಳುತ್ತೆ ಬಟ್ ಹೌ ಅನ್ನುವಂತ ಪ್ರಶ್ನೆ ಯಾಕೆ ಇದನ್ನ ಕಂಟ್ರೋಲ್ ಮಾಡಲಕ್ಕೆ ಆಗ್ತಾ ಇಲ್ಲ ಅನ್ನುವಂತ ಪ್ರಶ್ನೆ ಹೇಳಿ ಕೇಳಿ ನಮ್ಮ ಮಂಗಳೂರು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿದೆ ಬಹಳಷ್ಟು ಸ್ಮಾರ್ಟ್ ಸಿಟಿಯ ಕಾಮಗಾರಿಗಳು ಕೂಡ ನಡೆಯತಾ ಇದೆ ಅವೆಲ್ಲದರ ಡಂಪಿಂಗ್ ಕೂಡ ಹೋಗ್ತಾ ಇರುವಂತದ್ದು ಆ ಒಂದು ಭಾಗಕ್ಕೆ ಇಲ್ಲಿ ನಮ್ಮ ನಗರ ಸುಂದರೀಕರಣ ಆಗಬೇಕು ನೋ ಡೌಟ್ ಎರಡು ಮಾತಿಲ್ಲ ಆದರೆ ಆ ಭಾಗದ ಜನರ ಬಗ್ಗೆಯೂ ಕೂಡ ಆರೋಗ್ಯದ ಬಗ್ಗೆಯೂ ಕೂಡ ಸ್ವಲ್ಪ ಕಾಳಜಿಯನ್ನು ವಹಿಸಬೇಕಾಗುತ್ತೆ ಆದರೆ ಇದನ್ನ ಮಾಡ್ತಾ ಇಲ್ಲ ಅನ್ನುವಂತದ್ದು ಬಹಳಷ್ಟು ವಿಪರ್ಯಾಸದ ಸಂಗತಿ ಬಹಳಷ್ಟು ಆ ಭಾಗದ ಜನರು ಅಲ್ಲಿರುವಂತ ಸಣ್ಣ ಮಕ್ಕಳು ವಿದ್ಯಾರ್ಥಿಗಳು ಬಹಳಷ್ಟು ಆರೋಗ್ಯ ಸಮಸ್ಯೆಗೆ ಒಳಗಾಗ್ತಾ ಇದ್ದಾರೆ ಇವೆಲ್ಲದರ ಜೊತೆಗೆ ನಾನು ಮಾತನಾಡ್ತೇನೆ ಅಷ್ಟು ಕೂಡ ಸಂಕ್ಷಿಪ್ತವಾಗಿರುವಂತ ವಿವರಣೆ ಬರ್ತಾ ಇದೆ ಆ ಭಾಗದ ಈಗಿನ ಒಂದು ದುಸ್ಥಿತಿ ಯಾವ ರೀತಿ ಇದೆ ಅನ್ನುವಂತದ್ದು ನೋಡ್ಕೊಂಡು ಪಚ್ಚನಾಡಿಯ ಸಂಗ್ರಹಿತ ಕಸದ ರಾಶಿಗೆ ಪ್ರತಿನಿತ್ಯ ಬೀಳುತ್ತಿದೆ ಬೆಂಕಿ ಮಂಗಳೂರಿನ ಪಚ್ಚನಾಡಿ ಡಂಪಿಂಗ್ ಯಾರ್ಡ್ಗೆ ಬೆಂಕಿ ಹೊಗೆಯಿಂದ ಕಂಗಾಲಾದ ಜನ ಮಂಗಳೂರಿನ ಪಚ್ಚನಾಡಿ ಡಂಪಿಂಗ್ ಯಾರ್ಡ್ಗೆ ಬೆಂಕಿ ಬಿದ್ದು ವಾರ ಕಳೆದಿದೆ ಅಗ್ನಿಶಾಮಕ ದಳ ನಿರಂತರ ಪ್ರಯತ್ನ ಮಾಡಿದ್ರೂ ಬೆಂಕಿ ನಂದಿಸಲು ಸಾಧ್ಯ ಆಗ್ತಾ ಇಲ್ಲ ಇದೀಗ ಮಣ್ಣು ಸುರಿದು ಬೆಂಕಿ ನಂದಿಸುವ ಕಾರ್ಯಾಚರಣೆ ಮುಂದುವರೆದಿದೆ ಇದರಿಂದ ಮುಗಿಲ ಎತ್ತರಕ್ಕೆ ದಟ್ಟ ಹೊಗೆ ಆವರಿಸಿದ್ದು ಪಚ್ಚನಾಡಿ ಡಂಪಿಂಗ್ ಯಾರ್ಡ್ ಸುತ್ತಮುತ್ತಲಿನ ಜನರು ಆರೋಗ್ಯ ಸಮಸ್ಯೆಯಿಂದ ಹೈರಾಣಾಗಿದ್ದಾರೆ ತ್ಯಾಜ್ಯದ ಹೊಗೆ ಈಗಾಗಲೇ ಊರನ್ನ ಆವರಿಸಿದ್ದು ಜನರು ಕೆಮ್ಮು ಕಣ್ಣುರಿಯಿಂದ ಕಂಗೆಟ್ಟು ಹೋಗಿದ್ದಾರೆ ಕಣ್ಣುರಿ ದಮ್ಮು ಗಂಟಲು ಸಮಸ್ಯೆ ಕೆಮ್ಮು ಉಸಿರಾಡಲು ತೊಂದರೆ ಪಡ್ತಾ ಇರುವ ಸ್ಥಳೀಯರು ಪ
ಪಚ್ಚನಡಿ ಡಂಪಿಂಗ್ ಯಾರ್ಡ್ಗೆ ಕಳೆದ ಶುಕ್ರವಾರ ಬೆಂಕಿ ಬಿದ್ದಿತ್ತು. ಎಲ್ಲೆಡೆ ಹೊಗೆ ಆವರಿಸಿ ಇಲ್ಲಿನ ಜನರು ಕಣ್ಣುರಿ, ಉಸಿರಾಟದ ಸಮಸ್ಯೆ, ಗಂಟಲು ಕಟ್ಟುವ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ತ್ಯಾಜ್ಯದ ಹೊಗೆಯಿಂದ ಜನರ ಆರೋಗ್ಯದ ಪರಿಣಾಮ ಬೀರ್ತಲೇ ಇದೆ. ಇದರಿಂದ ಮಂಗಳೂರು ನಗರ, ಆಶಾಜ್ಯೋತಿ, ಸಂತೋಷ್ ನಗರ, ಮಂದಾರ ಭಾಗದ ಜನರು ಬೇಸತ್ತು ಮನೆಯನ್ನೇ ತೊರೆದು ಬೇರೆಡೆಗೆ ಹೋಗಿದ್ದಾರೆ. ದಟ್ಟ ಹೊಗೆಯಿಂದ ವಿದ್ಯಾರ್ಥಿಗಳ ಪರದಾಟ. ಈಗಾಗಲೇ ಪಚ್ಚನಡಿಯ ಮಂಗಳಜ್ಯೋತಿ ಶಾಲೆಯ ವಿದ್ಯಾರ್ಥಿಗಳು ಕೂಡ ಕಣ್ಣುರಿ, ದಮ್ಮು, ಕೆಮ್ಮಿನಿಂದ ಅನಾರೋಗ್ಯಕ್ಕೀಡಾಗಿದ್ದಾರೆ. ಇನ್ನು ಶಾಲೆಯ ಸಿಬ್ಬಂದಿ ಸುಜಾತ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದು, ಮಕ್ಕಳು ಹೊಗೆಯಿಂದ ಶಾಲೆಯಲ್ಲಿ ಕುಳಿತುಕೊಳ್ಳಲು ಆಗದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಂಜೆ ಆಗುತ್ತಿದ್ದಂತೆಯೇ ಗಾಳಿ ಬೀಸುವುದರಿಂದ ಶಾಲೆಯ ಕಡೆ ದಟ್ಟ ಹೊಗೆ ಆವರಿಸುತ್ತಿದ್ದು, ಮಕ್ಕಳನ್ನ ಶಾಲೆಯಿಂದ ಬೇಗ ಮನೆಗೆ ಬಿಡಲಾಗುತ್ತೆ. ಇನ್ನು ವಿಶೇಷ ಚೇತನ ಮಕ್ಕಳು ತುಂಬಾ ಕಷ್ಟ ಅನುಭವಿಸುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಜನರ ಸಮಸ್ಯೆಗೆ ಸ್ಪಂದಿಸದ ಜನಪ್ರತಿನಿಧಿಗಳು. ಇಷ್ಟೆಲ್ಲ ಗಂಭೀರ ಸಮಸ್ಯೆ ಆದರೂ ಕೂಡ ಜನಪ್ರತಿನಿಧಿಗಳು, ಅಧಿಕಾರಿಗಳು ಮಾತ್ರ ಕ್ಯಾರೆ ಅಂತಾ ಇಲ್ಲ. ಜನರು ಕಳೆದ 5 ವರ್ಷಗಳಿಂದ ಪ್ರತಿ ವರ್ಷಕ್ಕೊಮ್ಮೆ ಇಂತಹ ಸಮಸ್ಯೆಗಳನ್ನ ಎದುರಿಸುತ್ತಿದ್ದರೂ ಯಾರೂ ಬಡವರ ಕಷ್ಟಗಳ ಕಡೆಗೆ ತಿರುಗಿಯೂ ನೋಡ್ತಾ ಇಲ್ಲ ಅಂತ ಸ್ಥಳೀಯ ನಿವಾಸಿ ಹರೀಶ್ ಬೆಳ್ಚಡ ಅಳಲು ತೋಡಿಕೊಂಡಿದ್ದಾರೆ. ಜನಪ್ರತಿನಿಧಿಗಳು ಶಾಸಕರಿಗೆ ಕೇವಲ ಟೂರಿಸ್ಟ್ ಸ್ಪಾಟ್ ಆಯ್ತ ಪಚ್ಚನಾಡಿ. ತ್ಯಾಜ್ಯ ರಾಶಿಯಲ್ಲಿ ಮಿಥೇನ್ ಅನಿಲ ಉದ್ಭವವಾಗಿ ತನ್ನಷ್ಟಕ್ಕೆ ಬೆಂಕಿ ಸೃಷ್ಟಿಯಾಗುತ್ತೆ ಎಂಬುದು ಜನಪ್ರತಿನಿಧಿಗಳ ವಾದವಾಗಿದೆ. ಆದರೂ ಇದು ತನ್ನಷ್ಟಕ್ಕೆ ಸೃಷ್ಟಿಯಾಗುವ ಬೆಂಕಿಯಲ್ಲ, ಮಾನವ ಸೃಷ್ಟಿಸಿರುವ ಬೆಂಕಿಯಾಗಿದೆ. ತ್ಯಾಜ್ಯ ರಾಶಿ ಹೆಚ್ಚಾದಾಗ ಡಂಪಿಂಗ್ ಯಾರ್ಡ್ನವರೇ ತ್ಯಾಜ್ಯಕ್ಕೆ ಬೆಂಕಿ ಕೊಡುತ್ತಾರೆ ಎನ್ನುವುದು ಸ್ಥಳೀಯರ ವಾದವಾಗಿದೆ. ನಮ್ಮ ಬದುಕು ನರಕ ಸದೃಶವಾಗಿದೆ, ನಮಗೆ ಇಂತಹ ಜೀವನದಿಂದ ಒಂದು ಸಲ ಮುಕ್ತಿ ಕೊಡಿ ಅಂತ ಸ್ಥಳೀಯ ನಿವಾಸಿ ಲಲಿತಾ ಅಳಲು ತೋಡಿಕೊಂಡಿದ್ದಾರೆ. ಈಗ ಬೇಸಿಗೆ ಸಮಯದಲ್ಲಿ ಹಿಂದಿನ ಸಹ ಇಲ್ಲಿ ಬೆಂಕಿ ಅವಘಡ ಆಗುವುದನ್ನು ನಾವು ಹಿಂದಿನ ನೋಡ್ತಾನೆ ಬಂದಿದ್ದೇವೆ. ಮುಖ್ಯ ಕಾರಣ ಏನಂತ ಹೇಳಿದ್ರೆ, ಇದಕ್ಕೆ ಮೀಥೇನ್ ಗ್ಯಾಸ್ ರಿಲೀಸ್ ಆದಾಗ ಸೆಲ್ಫ್ ಇಗ್ನೈಟಿಂಗ್, ಅದು ಮಿಥೇನ್ ಗ್ಯಾಸ್ ರಿಲೀಸ್ ಆದಾಗ ಈ ಹೀಟ್ನಲ್ಲಿ ಅದು ಸೆಲ್ಫ್ ಇಗ್ನೈಟ್ ಆಗ್ತದೆ. ಇಗ್ನೈಟ್ ಆದ ನಂತರ ಎಲ್ಲಾದರೂ ಒಂದು ಜೋರಾದ ಗಾಳಿ ಬೀಸಲಿಕ್ಕೆ ಸ್ಟಾರ್ಟ್ ಆದರೆ ಅದು ಸ್ಪ್ರೆಡ್ ಆಗುವಂಥ ಸಾಧ್ಯತೆ ಜಾಸ್ತಿ. ಹಾಗೆ ಅದೇ ರೀತಿಯಲ್ಲಿ ಆಗಿದೆ ಅನ್ನುವಂಥದ್ದನ್ನು ಸ್ಥಳೀಯ ಇದರ ಇನ್ಚಾರ್ಜ್ ಇಂಜಿನಿಯರ್ ಅವರು ಹೇಳಿದ್ದಾರೆ. ಈಗ ಇದರ ಫೈರ್ ಫೈಟಿಂಗ್ಗೋಸ್ಕರ ನಾವು NMPT, ಏರ್ಪೋರ್ಟು ಮತ್ತು KOCL ಮತ್ತು ನಮ್ಮ ಫೈರ್ ಇಂಜಿನ್ ಅವರೆಲ್ಲರ ಹತ್ರ ಸಹ ಮಾತನಾಡಿದ್ದೇವೆ. ಈಗ ಆಲ್ರೆಡಿ 10 ಫೈರ್ ಇಂಜಿನ್ ಈಗ ಸೇವೆಯಲ್ಲಿ ಬಂದಿದೆ. ಅದೊತ್ತಿಗೆ ನಮ್ಮಲ್ಲಿರುವಂಥ JCPs ಮತ್ತು ಲೆಗಸಿ ವೇಸ್ಟ್ ಯಾರು ಮಾಡ್ತಾ ಇದ್ದಾರೆ ಅವ್ರ ಹತ್ರ ಇರುವಂಥ JCBಗಳನ್ನೆಲ್ಲ ಹಿಟಾಚಿ JCBಗಳು ಸೇರಿದರೆ 10 ಈಗ ಇದೆ. ಇನ್ನೂ ಸ್ವಲ್ಪ ಒಂದು 2-3 ತರಿಸ್ಲಿಕ್ಕೆ ಹೋಗಿದ್ದಾರೆ. ಅಷ್ಟು JCBಗಳು ಸಹ ಇದನ್ನು ರೋಲ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾಯಿದೆ. ವೆಟ್ ಮಾಡಿ ಪುನಃ ರೋಲ್ ಮಾಡಿ ಪುನಃ ವೆಟ್ ಮಾಡುವಂಥದ್ದು ಪ್ಲಾಸ್ಟಿಕ್ ವೇಸ್ಟ್ ಏನಿದೆ ಅದನ್ನು ಆ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಗಾಳಿಯಿಂದಾಗಿ ಡೈರೆಕ್ಷನ್ಸು ಚೇಂಜ್ ಆಗ್ತಾಯಿದೆ. ಹಾಗಾಗಿ ಇದನ್ನು ದೊಡ್ಡ ರೀತಿಯಲ್ಲಿ ಆದರೆ ಬಹುಶಃ 1-1.5 ದಿನ ಕಂಪ್ಲೀಟಾಗಿ ಕಂಟ್ರೋಲ್ ಮಾಡಲಿಕ್ಕೆ 1 ದಿನ ಬೇಕಾಗ್ತದೆ. ಹಾಗಾಗಿ 100 ಜನ ಇದರಲ್ಲಿ ಫೈರ್ ಇಂಜಿನ್ ಅವರು, ಕಾರ್ಪೊರೇಷನ್ ಅವರು, ಹಿಟಾಚಿ ವರ್ಕರ್ಸು ಮತ್ತು ವಾಟರ್ ತರುವವರು ಎಲ್ಲನ್ನ ಸೇರಿಸಿ 100 ಜನ ಇದರಲ್ಲಿ ಈಗ ಫೈರ್ ಫೈಟಿಂಗಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮತ್ತು ಇದು ಕಂಟಿನ್ಯೂಷನ್ ಆಗಬಾರ್ದು, ಇದನ್ನು ನಿಲ್ಲಿಸ್ಲಿಕ್ಕೆ ಈ ಏನಿದು ಬೇಸಿಗೆ ಕಾಲದಲ್ಲಿ ಬೆಂಕಿ ಅವಘಡ ಆಗ್ತಾಯಿದೆ, ಅದಕ್ಕೋಸ್ಕರ ಲೆಗಸಿ ವೇಸ್ಟ್ ರಿಮೂವಲ್ ಇದು ಆಲ್ರೆಡಿ ಈಗ ಕೇಂದ್ರ ಸರ್ಕಾರದಿಂದ ಸ್ವಚ್ಛ ಭಾರತ ಮಿಷನ್ನಲ್ಲಿ ಅನುದಾನ ಕಾರ್ಪೊರೇಷನ್ಗೆ ಸಿಕ್ಕಿದೆ. 56 ಅನುದಾನ ಸಿಕ್ಕಿದೆ. 56 crores ಆ ಕೆಲಸಗಳನ್ನು ಆಲ್ರೆಡಿ ಟೆಂಡರ್ ಮೂಲಕ ಆಗಿ ಸ್ಟಾರ್ಟ್ ಮಾಡಲಿಕ್ಕೆ ಹೇಳಿದ್ದೇನೆ. ಗುದ್ದಲಿ ಬುಜಿಗೆ ಎಲ್ಲ ಕಾಯೋದು ಬೇಡ, ಸ್ಟಾರ್ಟ್ ಮಾಡಿ. ಈಗ 1-2 ಆಗಿದೆ, ಅವರು ಕೆಲಸ ಸ್ಟಾರ್ಟ್ ಆಗಿದೆ. 2 ಇಯರ್ಸ್ನಲ್ಲಿ ಅವರು ಎಲ್ಲ ಇದಂದರೆ ಕೆಲವರು 9 lakh tons ಇರ್ಬೋದು ಸರಾಸರಿ, ಹತ್ರ 42 ಎಕರೆಯಷ್ಟು ಜಾಗದಲ್ಲಿ ಹಿಂದಿನ ಎಷ್ಟೋ ವರ್ಷಗಳಿಂದ ಹಾಕಿದಂಥ ಕಸಗಳು 42 ಎಕರೆ ಜಾಗದಲ್ಲಿ ಇಲ್ಲಿ ಡಂಪ್ ಆಗಿ ಕೆಲವು ಕಡೆ ಸಾಯಿಲ್ ಕ್ಯಾಪಿಂಗ್ಸ್ ಆಗಿದೆ. ಅದನ್ನು ಕಂಪ್ಲೀಟ್ ರಿಮೂವ್ ಮಾಡಲಿಕ್ಕೆ ನಮ್ಗೆ 2 ವರ್ಷದಲ್ಲಿ
ಕಂಪ್ಲೀಟ್ ಆಗಿ ಕ್ಲಿಯರ್ ಮಾಡಬಹುದು ಅನ್ನುವಂತದನ್ನ ಹೇಳಿದ್ದಾರೆ ಕಂಪ್ಲೀಟ್ ಆಗಿ ಕ್ಲಿಯರ್ ಮಾಡಬಹುದು ಅನ್ನುವಂತದನ್ನ ಹೇಳಿದ್ದಾರೆ 4 ವರ್ಷದ ಪ್ರಾಜೆಕ್ಟ್ ಅವರಿಗೆ 2 ವರ್ಷದಲ್ಲಿ ಕಂಪ್ಲೀಟ್ ಆಗಿ ಕ್ಲಿಯರ್ ಮಾಡುವ ಪ್ರಯತ್ನ ಮಾಡುತ್ತಾ ಇದ್ದಾರೆ ಈಗಾಗಲೇ ಕೆಲಸ ಸ್ಟಾರ್ಟ್ ಆಗಿದೆ ಹಾಗೆ ಮುಂದಿನ ವರ್ಷ 1 ವರ್ಷದಲ್ಲಿ ಮೇಜರ್ ನಾವು ಪ್ಲಾಸ್ಟಿಕ್ ಅನ್ನು ರಿಮೂವ್ ಲೆಗಸಿ ವೇಸ್ಟ್ ಅನ್ನು ರಿಮೂವ್ ಮಾಡ್ಲಿಕ್ಕೆ ಆದಲ್ಲಿ ಈ ರೀತಿಯ ಬೆಂಕಿ ಅವಘಡ ಆಗೋದಿಲ್ಲ ಸಂಭವ ಕಡಿಮೆ 2 ವರ್ಷದಲ್ಲಿ ಕ್ಲಿಯರ್ ಆಗಿ ಲ್ಯಾಂಡ್ ಅನ್ನು 42 ಎಕರ್ಸ್ ಏನಿದೆ ಅದನ್ನು ರಿಕ್ಲೇಮ್ ಮಾಡಿ ಪುನಃ ಕಾರ್ಪೊರೇಷನ್ ಕೈಯಲ್ಲಿ ಕೊಡಬೇಕಾದದ್ದು ಈಗ ಯಾರು ಲೆಗಸಿ ವೇಸ್ಟ್ ಕ್ಲೀನ್ ಮಾಡ್ತಾ ಇದ್ದಾರೆ ಅವರ ಕರ್ತವ್ಯ ಅದನ್ನು ಸಹ ಮಾಡ್ತಾ ಇದ್ದಾರೆ ಮತ್ತು ಡಿಸಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈಗಾಗಲೇ ಮಾತಾಡಿದ್ದೇವೆ ಹತ್ತಿರ ಪ್ರದೇಶದಲ್ಲಿ ಮಂಗಳನಗರ ಇರಬಹುದು ಆಚೆಚೆ ಇರುವಂಥ ಪ್ರದೇಶದಲ್ಲಿ ಹೆಲ್ತ್ ಹಜಾರ್ಡ್ ಆಗಬಾರ್ದು ಯಾಕಂದರೆ ಈ ರೀತಿಯ ಹೊಗೆ ಬಂದಾಗ ಅವರಿಗೆ ಹೆಲ್ತ್ ಸಮಸ್ಯೆ ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಅಲ್ಲಿ ಇಮಿಡಿಯೇಟಾಗಿ ಹೆಲ್ತ್ ಕ್ಯಾಂಪ್ಸ ಅಥವಾ ಡಾಕ್ಟರ್ಸನ್ನು ಕಳಿಸಿ ಅಲ್ಲಿ ಏನು ಸಮಸ್ಯೆ ಇದೆ ನಾವು ನೋಡಲಿಕ್ಕೆ ಮತ್ತು ಅಗತ್ಯ ಇದ್ದಲ್ಲಿ ಶಿಫ್ಟಿಂಗ್ ಬಗ್ಗೆ ಸಹ ನಾವು ಯೋಚನೆಯನ್ನು ಮಾಡ್ತಿದ್ದೇವೆ ಆದರೆ ಈಗ ಫೈರ್ ಫೈಟಿಂಗ್ ಆಗ್ತಿರುವ ಕಾರಣದಲ್ಲಿ ಇವರೆಲ್ಲರೂ ಸಹ ಅದನ್ನು ಬೇಗ ಹದ್ದುಬಸ್ತಿಗೆ ತರಲಿಕ್ಕೆ ಆಗ್ತದೆ ಅನ್ನುವಂಥ ಮಾತನ್ನು ಈವಾಗಲೇ ಹೇಳಿದ್ದಾರೆ ಹಾಗಾಗಿ ಅದು ಕೆಲಸವನ್ನು ಈಗ ನಾವು ಮುಂದುವರಿಸಿದ್ದೇವೆ ಮುಂದಿನ ವರ್ಷ ಈ ಲೆಗಸಿ ವೇಸ್ಟ್ ಸ್ಟಾರ್ಟ್ ಆದ ಕಾರಣ ಲೆಗಸಿ ವೇಸ್ಟ್ ಡಿಸ್ಪೋಸಲ್ ಸ್ಟಾರ್ಟ್ ಆದ ಕಾರಣ ಈ ರೀತಿ ಅವುಗಳು ಮುಂದಕ್ಕೆ ಆಗದ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ ತರಕೋಟಿಯಲ್ಲಿ ಅದು ಸೆಲ್ಫ್ ಸಸ್ಟೈನಿಂಗ್ ಏನಂದರೆ ಇಲ್ಲಿ ವೇಸ್ಟ್ಗಳಲ್ಲಿ ಏನು ಸಿಗ್ತದೆ ಅದರಲ್ಲಿ ಮೆಟಲ್ ಸಿಗ್ಬೋದು ಗ್ಲಾಸ್ ಸಿಗ್ಬೋದು ಅದನ್ನೆಲ್ಲ ಅವರಿಗೆ ರೀಸೈಕಲ್ ಮಾಡಲಿಕ್ಕೆ ಅವಕಾಶ ಇದೆ ಹಾಗೆ ಸೆಲ್ಫ್ ಸಸ್ಟೈನಿಂಗ್ ಆಗ್ತದೆ ಹಾಗೆ ಉಳಿದ ಹಣವನ್ನು ಅವರು ಅದರಿಂದನೇ ಪ್ರೊಡ್ಯೂಸ್ ಮಾಡಿಕೊಂಡು ಅವರು ಸೆಲ್ಫ್ ಸಸ್ಟೈನ್ ಮಾಡಬೇಕಾಗ್ತದೆ ಅದೇ ರೀತಿಯ ಟೆಂಡರ್ ಒಪ್ಪಂದದಲ್ಲಿದೆ ಅದಕ್ಕೆ ನಾವು ಜಾಸ್ತಿ ಹಣವನ್ನು ಇನ್ನು ಮುಂದೆ ಕೊಡುವುದಿಲ್ಲ ಅನ್ನುವಂಥದ್ದು ನಮ್ಮ ಕಾರ್ಪೊರೇಷನಲ್ಲಿ ನಾವು ಆಲ್ರೆಡಿ ಡಿಸೈಡ್ ಮಾಡಿ ಟೆಂಡರನ್ನು ಕರೆದೆಲ್ಲ ಆಗಿದೆ ಕಂಪ್ಲೀಟ್ ಆಗಿದೆ ಆ ಪ್ರೊಸೆಸ್ಸು ಹಾಗಾಗಿ 2 ವರ್ಷದಲ್ಲಿ ನಮಗೆ ಒಳ್ಳೆಯ ರೀತಿಯ ಈ 42 ಎಕರೆ ಜಾಗ ಏನಿದೆ ಅದನ್ನು ರಿಕ್ಲೇಮ್ ಮಾಡುವಂಥ ಸಾಧ್ಯ ನಾನು ಡಿ ಸಿ ಅವರ ಹತ್ರ ಇವಾಗಲೇ ಮಾತಾಡಿದ್ದೇವೆ ಅದಕ್ಕೆ ಹೇಳಿದ್ದು ನಾನು ಇದು ಒಂದು ವೇಳೆ ಇದು ಜಾಸ್ತಿ ಆದ ನಾವು ಯೋಚನೆ ಮಾಡಿದಂಥ ಟೈಮ್ಗಿಂತ ಒಂದು ವೇಳೆ ವಿಂಡು ಮತ್ತು ಎಲ್ಲ ರೀತಿಯ ನೈಸರ್ಗಿಕವಾದದ್ದು ನಮ್ಮ ವಿರುದ್ಧ ಹೋದರೆ ನಾವು ಜಂಡನ್ನು ಶಿಫ್ಟ್ ಮಾಡಲಿಕ್ಕೆ ಯೋಚನೆಯನ್ನು ಮಾಡಿದ್ದೇವೆ ಆಲ್ರೆಡಿ ಮಾತುಕತೆಯನ್ನು ಮಾಡಿದ್ದಾರೆ ಅಗತ್ಯ ಇದ್ದಲ್ಲಿ ಅದನ್ನು ಮಾಡುವಂಥ ಕೆಲಸ ಸಹ ಟೆಂಪ್ರರಿಯಾಗಿ ಕೆಲಸ ಅದನ್ನು ಮಾಡಬೇಕಂತ ಹೇಳಿದ್ದೇವೆ ಮತ್ತು ಅವರ ಹೆಲ್ತ್ ರಿಕ್ವೈರ್ಮೆಂಟ್ ಸಹ ನೋಡ್ಲಿಕ್ಕೆ ಸಹ ಸರಿಯಾದ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಡಿ ಸಿ ಅವರು ಸಹ ಒಪ್ಪಿದ್ದಾರೆ ಈಗ ಪಂಪಿಂಗ್ ಎಲ್ಲ 3-4 ಕಡೆಗೆ ಪಂಪ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ ಎಲ್ಲ ಕಡೆ ಸಹ ನೀರು ಇದು ಖಾಲಿ ಆಗ್ತಾ ಇದೆ ಯಾವುದೇ ಒಂದು ಪಂಪಿಂದ ಇದು ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಹಾಗೆ ಎಲ್ಲೆಲ್ಲ ನೀರು ಸಿಗ್ತದೆ ಎಲ್ಲ ಕಡೆ ಯಾಕೆಂದರೆ 10-12 ಫೈರ್ ಇಂಜಿನ್ಗಳು ಒಟ್ಟೆ ಕೆಲಸ ಮಾಡುವಾಗ ಒಂದು ಪಂಪಿನ ಇದು ಗೊತ್ತಿ ಸಾಕಾಗುತ್ತೆ ಕಾಂಪೋಸ್ಟ್ ಪ್ಲಾನ್ ಇಲ್ಲಿ ಇರುವಂಥದ್ದಲ್ಲ ಅದು ಪಂಪ್ ಅದು ಆ ಸೈಡ್ ಇಲ್ಲುವಂಥದ್ದು ಎಸ್ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅದು ಕಾಂಪೋಸ್ಟ್ ಪ್ಲಾಂಟ್ ಅಲ್ಲಿಯ ಫೈರ್ ಫೈಟಿಂಗ್ ಅಗತ್ಯ ಇರೋದು ಅಲ್ಲಿ ಕಾಂಪೋಸ್ಟ್ ಪ್ಲಾಂಟ್ ಅದು ಅಲ್ಲಿ ಗೊಬ್ಬರ ಮಾಡುವಂಥ ವ್ಯವಸ್ಥೆ ಅಲ್ಲಿ ನನಗೆ ಗೊತ್ತಿಲ್ಲ ಈಗ ಏನಾಗಿದೆ ಅಂತ ನೀವು ಹೇಳಿದಾಗೆ ಅಲ್ಲಿ ಇದಿದೆ ಅಲ್ಲಿದು ವರ್ಕಿಂಗ್ ಕಂಡೀಷನಲ್ಲಿ ಇದೆ ಮತ್ತು ಇಲ್ಲಿಗೆ ಸಂಬಂಧಪಟ್ಟಿದ ನೀರಿನ ವ್ಯವಸ್ಥೆಗೆ ನಾವು ಇಲ್ಲಿಂದ ನೀರೆಲ್ಲ ಕೊಡ್ತಾರೆ ಅಲ್ಲಿಂದೆಲ್ಲ ತರುವಂಥ ವ್ಯವಸ್ಥೆಯನ್ನು ಟ್ಯಾಂಕರ್ಸ್ ಮೂಲಕ ಮಾಡ್ತಾ ಇದ್ದೇವೆ ಕಾಂಪೋಸ್ಟ್ ಪ್ಲಾಂಟಲ್ಲಿ ಇರೋದು ಈಗ ವರ್ಕಿಂಗ್ ಕಂಡೀಷನಲ್ಲಿ ಇದು ಮಂಗಳೂರು ಉತ್ತರ ಶಾಸಕರು ಭರತ್ ಶೆಟ್ಟಿ ಅವರ ಮಾತುಗಳು. ಇದು ಈ ಹಿಂದೆ ಒಂದು ವಾರಗಳ ಹಿಂದೆ ಹೇಳಿರುವಂತಹ ಮಾತುಗಳು. ಯಾಕಂದರೆ ಅಲ್ಲಿ ಪ್ರಥಮವಾಗಿ ಅಲ್ಲಿ ಬೆಂಕಿ ಬಿದ್ದಿತ್ತು ನೋಡಿ, ದಟ್ಟವಾಗಿರುವಂಥ ಹೊಗೆ ಆ ಭಾಗದಲ್ಲಿ ಆವರಿಸಿಕೊಂಡಿತ್ತು. ತದನಂತರ ಇದು ದಿನನಿತ್ಯದ ಕೆಲಸವಾಗಿದೆ, ರಾತ್ರಿಯ ಹೊತ್ತಿನಲ್ಲಿ ಹೊಗೆ ಇಡೀ ಆ ಭಾಗದಲ್ಲಿ ಹರಡಿಕೊಂಡಿರುತ್ತೆ, ಬಹಳಷ್ಟು ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ತಾ ಇದೆ. ಇವೆಲ್ಲದರ ಜೊತೆಗೆ ಅನಾರೋಗ್ಯ ಸಮಸ್ಯೆ ಕೂಡ ಆ ಭಾಗದ ಜನರಿಗೆ, ಒಂದು ಕಡೆ ಕೆಮ್ಮು, ಜೊತೆಗೆ ಅಲ್ಲಿ ಬರುವಂತಹ ಕಣ್ಣುರಿ, ಇದೆಲ್ಲದರ ಜೊತೆಗೆ ಸಾವು ಕೂಡ ಆಗಿರುವಂಥದ್ದು. ಯಾಕೆ ಅಂತ ಬಂದಾಗ ಅಲ್ಲಿ ಹೆಲ್ತ್ ಇಶ್ಯೂಸ್ ಅಂತ ಹೇಳ್ತಾರೆ. ಕೆಲವರು ಆ ಊರನ್ನು ಬಿಟ್ಟು ಬೇರೆ ಕಡೆಗೆ ಹೋದವರು ಕೂಡ ನಮ್ಮ ಕಣ್ಣ ಮುಂದೆ ಇದ್ದಾರೆ. ಆದರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದಂತೆ ಇರುವಂತಹ ನಮ್ಮ ಒಂದು MCC ಇವೆಲ್ಲದರ ಜೊತೆಗೆ ಜನಪ್ರತಿನಿಧಿಗಳು, ಶಾಸಕರು ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನೋಂಥದ್ದು ಅವರುಗಳೇ ಕೇಳ್ತಾ ಇದ್ದಾರೆ. ನಮ್ಮ ಕೈಯಲ್ಲಿ ಏನಿಲ್ಲ, ಅಲ್ಲಿ ಮಿಥೇನ್ ಗ್ಯಾಸ್ ಪ್ರೊಡ್ಯೂಸ್ ಆಗ್ತಾ ಇದೆ, ಅಲ್ಲಿ ಬೆಂಕಿ ಬರ್ತಾ ಇದೆ, ಅಲ್ಲಿ ಹೊಗೆ ಬರ್ತಾ ಇದೆ ಅನ್ನೋಂತಂದರೆ ಜನರು ಹೇಳ್ತಾರೆ ಏನಾದರೂ ಮಾಡಿ ಸರಿ ಮನ್ ಪ್ಲೇನ್, ಅದನ್ನ ಮತ್ತೆ ಒಂದು ಸರಿ ಮನ್ ಪ್ಲೇನ್, ಅಲ್ಪ ಜೋಕುಲ್ಲೇರು, ವಿಶೇಷ ಚೇತನ ಮಕ್ಕಳು ಕೂಡ ಅಲ್ಲಿದ್ದಾರೆ, ಏನಾದರೂ ಒಂದು ಸರಿ ಮಾಡಿ. ಇದು ಅಹವಾಲು. ಇವೆಲ್ಲದರ ಜೊತೆಗೆ ನಾನು ಇವತ್ತಿನ ಚರ್ಚೆಯನ್ನು ಪ್ರಾರಂಭ ಮಾಡಬೇಕು. ನಮ್ಮ ಜೊತೆ ಇವತ್ತಿನ ಕಾರ್ಯಕ್ರಮದಲ್ಲಿ ಅತಿಥಿಗಳು ಜಾಯ್ನ್ ಆಗಿದ್ದಾರೆ, ಆತ್ಮೀಯವಾಗಿರುವಂಥ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಮೊದಲೇದಾಗಿ ಮಂಗಳೂರು ಮಹಾನಗರ ಪಾಲಿಕೆ ಇದರ ಸದಸ್ಯರು, ಜೊತೆಗೆ ಪ್ರತಿಪಕ್ಷ ನಾಯಕರು ನವೀನ್ ಡಿಸೋಜ್ ಅವರು, ಆತ್ಮೀಯವಾಗಿರುವಂತಹ ಸ್ವಾಗತ. ಕಾಂಗ್ರೆಸ್ ಮುಖಂಡರು ನವೀನ್ ಡಿಸೋಜ್ ಅವರಿಗೆ ನಮಸ್ತೆ ಸರ್. ಅಂಡ್ ಅದೇ ರೀತಿ ಇವರುಗಳನ್ನ ಅಭಿನಂದನೆ ಸಲ್ಲಿಸಬೇಕು. ಯಾಕಂತ ಬಂದಾಗ ಈ ಒಂದು ಸಮಸ್ಯೆಯನ್ನ ಹಿಡಿದುಕೊಂಡು ಕಾಂಗ್ರೆಸ್ ನಿಯೋಗ ಈಗಾಗಲೇ ಈ ಸಮಸ್ಯೆಗಳನ್ನ ಮುಂದಿಟ್ಟುಕೊಂಡು ಹೋಗಿದೆ, ಸರ್ಕಾರದ ಗಮನಕ್ಕೆ ತಂದಿದೆ. ಹಾಗಾಗಿ ನವೀನ್ ಡಿಸೋಜ್ ಅವರು ಈ ಒಂದು ವಿಚಾರದ ಬಗ್ಗೆ ಸಂಕ್ಷಿಪ್ತವಾಗಿರುವಂತಹ ವಿವರಣೆಯನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನೀಡಲಿಕ್ಕಿದ್ದಾರೆ. ಆತ್ಮೀಯವಾಗಿರುವಂತಹ ಸ್ವಾಗತ ಸರ್ ಒನ್ಸ್ ಅಗೇನ್. ಅದೇ ರೀತಿ ನಮ್ಮ ಜೊತೆ ಇವತ್ತಿನ ಕಾರ್ಯಕ್ರಮದಲ್ಲಿ ಇಬ್ಬರು ಅತಿಥಿಗಳು ಕೂಡ ಜಾಯ್ನ್ ಆಗಬೇಕಾಗಿತ್ತು.
ಇಷ್ಟು ಹೊತ್ತಿನಲ್ಲಿ ಹರೀಶ್ ಮಂದಾರ್ ಅವರು ನಾಗರಿಕ ಹಿತರಕ್ಷಣಾ ಸಮಿತಿ ಜೊತೆಗೆ ಮೋಹನ್ ಪಚ್ಚನಾಡಿ ಅವರು ನಾಗರಿಕ ಹಿತರಕ್ಷಣಾ ಸಮಿತಿ ಅವರು ತಮಗೋಸ್ಕರ ಕಾಯ್ತಾ ಇದೀವಿ ಸರ್ ತಮ್ಮಗಳ ಸಮಸ್ಯೆಯನ್ನ ಮುಂದಿಟ್ಟುಕೊಂಡು ಇವತ್ತು ನಾವು ಚರ್ಚೆಯನ್ನ ಮಾಡ್ತಾ ಇದೀವಿ ತಮ್ಮಗಳ ಸಮಸ್ಯೆಯನ್ನ ಮುಂದಿಟ್ಟುಕೊಂಡು ನಾವುಗಳು ಇವತ್ತು ಏನಾದರೂ ಒಂದು ಧ್ವನಿಯನ್ನ ನಾವು ತೆಗೆದುಕೊಳ್ಳಬೇಕು ಅಂತ ನಿಟ್ಟಿನಲ್ಲಿ ನಾವು ಈ ಚರ್ಚೆಯನ್ನ ಆಯೋಜನೆ ಮಾಡ್ತಾ ಇದೀವಿ ಅಂಡ್ ತಮ್ಮಗಳ ಮೇಲೆ ಹೋರಾಟದ ಮೇಲೆ ನಮಗಳಿಗೆ ಬಹಳಷ್ಟು ಗೌರವ ಇದೆ ಅಭಿಮಾನ ಇದೆ ದಟ್ಸ್ ವೈ We are waiting for you, sir. Harish Mandara, sir. Nagarika Hitarakshana Samiti. Adariti Mohan Pachanadi avaru. Yen samasye yathakoskara aagta ide. And yathakoskara idakke solution sikta illa. Idu pratiyobba Mangaluruna janaru kelta iruvantaha prashne. Aa prashnegalige uttara bahalashtu sudirghavagiruvantaha. Ee vichara bagge adhyayana nadesiruvantavaru taavugalu. Hagagi taavugale uttaravanna kodbekagutte. ಸೊಲ್ಯೂಷನ್ ಹೌ ಅಂತ ಬಂದಾಗ ಹೇಗೆ ಅಂತ ಬಂದಾಗ ಯಾರು ಕೊಡಬೇಕು ಅಂತ ಬಂದಾಗ ತಾವುಗಳು ಹೇಳಬೇಕಾಗುತ್ತೆ ಸರ್ ನಾಳೆ ದಿನ ಪ್ರತಿಭಟನೆಯನ್ನು ಕೂಡ ತಾವುಗಳು ಹಮ್ಮಿಕೊಂಡಿದ್ದೀರಾ ಹರೀಶ್ ಮಂದಾರ ಸರ್ ಅದೇ ರೀತಿ ಮೋಹನ್ ಪಚ್ಚನಾಡಿ ಅವರಿಗೆ ನಾವು ಕಾಯ್ತಾ ಇದೀವಿ ಅದೇ ರೀತಿ ನಾನು ಫಸ್ಟ್ ರಿಯಾಕ್ಷನ್ ಹೋಗ್ತಾ ಇದ್ದೀನಿ ನೇರವಾಗಿ ಜೊತೆಗೆ ಆ ಭಾಗದ ಜನರಲ್ಲೂ ಕೂಡ ನಾನು ಮಾತಾಡಬೇಕು ಫಸ್ಟ್ ರಿಯಾಕ್ಷನ್ ನವೀನ್ ಡಿಸೋಜ್ ಅವರ ಜೊತೆ ಹೋಗ್ತಾ ಇದ್ದೀನಿ ಸರ್ ಮುಗಿಯದ ಕತೆ ಪಚ್ಚನಾಡಿಯ ಭಸ್ಮಾಸುರನ ಅಟ್ಟಹಾಸಕ್ಕೆ ಕೊನೆ ಯಾವಾಗ ಅಂತ ಕೇಳ್ತಾ ಇದ್ದಾರೆ ಅದಕ್ಕಿಂತ ಮೊದಲೇದಾಗಿ ಫಸ್ಟ್ ರಿಯಾಕ್ಷನ್ ಸರ್ ಯಾಕೆ ಈ ಸಮಸ್ಯೆ ಸೃಷ್ಟಿಯಾಗ್ತಾ ಇದೆ ಎಸ್ ನೋಡಿ ಈಗ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಆರೋಗ್ಯ ಇಲಾಖೆ ಅಂತ ಇದೆ ಈ ಆರೋಗ್ಯ ಇಲಾಖೆಯಲ್ಲಿ ಎನ್ವೈರನ್ಮೆಂಟಲ್ ಆಫೀಸರ್ಸ್ ಕೂಡ ಇದ್ದಾರೆ ಇವರಲ್ಲಿ ಆ ಡೇ ಟು ಡೇ ಅಲ್ಲಿ ಏನು ಕಸ ಅಲ್ಲಿ ಬರ್ತಾ ಇದೆ ಅದನ್ನು ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಅವರು ವಿಫಲರ ಆಗಿದ್ದಾರೆ ಜೊತೆಗೆ ಈಗಿನ ಆಡಳಿತ ಏನು ಮಾಡ್ತಾ ಇದೆ ಅದಕ್ಕೆ ನಿಗಾವಹಿಸಲಿಲ್ಲ ನಮ್ಮೆಲ್ಲ ಜವಾಬ್ದಾರಿ ಇದೆ ವಿಪಕ್ಷರಾಗಲಿ ಆಡಳಿತ ಮಾಡೋ ಜವಾಬ್ದಾರಿ ಇದೆ ನಾವು ನೋಡ್ತಾ ಇರಬೇಕು ಡೈಲಿ ಪ್ರೋಗ್ರೆಸ್ ನೋಡ್ತಾ ಇರಬೇಕು ಅಲ್ಲಿ ಜನರಿಗೆ ಏನು ಸಮಸ್ಯೆ ಆಗಿದೆ ಈ ಡಂಪಿಂಗ್ ಯಾರ್ಡ್ ಮುಖಾಂತರ ಆಗುವಂಥದ್ದು ಹಣವುತ ನಾವು ಹಲವು ವರ್ಷಗಳಿಂದ ನೋಡ್ತಿದ್ದೇವೆ ಅದರ ಎಕ್ಸ್ಪೀರಿಯೆನ್ಸನ್ನು ತಗೊಂಡು ನಾವು ಅದಕ್ಕೆ ಕಾರ್ಯೋನ್ಮುಖ ಆಗಬೇಕಿತ್ತು ನಾವೇನು ನೋಡಲಿಲ್ಲ ನಮ್ಮ ಅಧಿಕಾರಿಗಳು ಸುಮ್ಮನೆ ಅಲ್ಲಿ ಕೂತ್ಕೊಂಡಿದ್ದಾರೆ ಏನು ಕೆಲಸ ಇಲ್ಲ ಅವರಿಗೆ ಸುಮ್ಮನೆ ಒಂದು ಅಲ್ಲಿ ಕೂತ್ಕೊಂಡು ಟ್ರೇಡ್ ಲೈಸೆನ್ಸ್ ಕೊಡುವಂಥ ಕೆಲಸ ಮಾಡ್ತಾರೆ ಜನರ ಆರೋಗ್ಯ ಬಗ್ಗೆ ನಮಗೆ ಮಂಗಳೂರು ಮಹಾನಗರ ಪಾಲಿಕೆಗೆ ಅದು ನಾವು ನಿಗಾವಹಿಸಬೇಕಾಗ್ತದೆ ಏನು ಅಲ್ಲಿ ಡೆಂಗು ಏನು ಇನ್ನಿತರ ಏನಾದ್ರು ರೋಗಗಳು ಬರುವಂಥ ಸಂದರ್ಭದಲ್ಲಿ ಇವರು ನಿಗಾವಹಿಸಿ ಯಾವುದನ್ನು ಆಗ್ತಾ ಇಲ್ಲ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಪಚ್ಚನಾಡಿದು ಈಗ ನೋಡ್ತಾ ಇರುವಾಗ ನಮಗೆ ತುಂಬ ಆಸೆ ಆಗ್ತಾ ಇದೆ ಓಕೆ ತುಂಬ ಆಸೆ ಆಗ್ತದೆ ಯಾಕೆಂದರೆ ನಾನು ವಿರೋಧ ಪಕ್ಷದ ನಾಯಕನ ಹೇಳಿಕೆ ಅಂದರೆ ಹೇಳ್ತಾ ಇದ್ದೇನೆ ಯಾಕೆಂದರೆ ನಮ್ಮ ಅಧಿಕಾರಿಗಳ ಹತ್ರ ನಾವು ನಿಗಾವಹಿಸಬೇಕು ಸಂಪೂರ್ಣ ಅವರ ಹತ್ರ ಇರುವಂಥದ್ದು ಈ ಕಮಿಷನರಿಂದ ಹಿಡಿದು ಆರೋಗ್ಯ ಇಲಾಖೆ ಎಲ್ಲರಿಗೆ ಅವರಿಗೆ ಎಕ್ವಿಪ್ಮೆಂಟ್ಸ್ ನಾವು ಕೊಡ್ತೇವೆ ಸಪೋರ್ಟ್ ನಾವು ಕೊಡ್ತೇವೆ ನಿಗಾವಹಿಸುವಂಥ ಕೆಲಸ ಅವ್ರು ಮಾಡಬೇಕು ಟೈಮ್ ಟು ಟೈಮ್ ಅವ್ರು ಎಚ್ಚರಿಕೆ ಕೊಡಬೇಕು ಆಡಳಿತ ಮಾಡೋರಿಗೆ ಕರೆಕ್ಟ್ ಯಾಕೆ ಮಾಡ್ತಾ ಇಲ್ಲ ಅಂತ ನಮ್ಮ ಪ್ರಶ್ನೆ ಅದಕ್ಕೆ ಕರೆಕ್ಟ್ ಕರೆಕ್ಟ್ ಈಗ ಸರ್ ಅಲ್ಲಿ ತಮ್ಮ ನಿಯೋಗ ಕೂಡ ಈಗಾಗಲೇ ಈ ಬಗ್ಗೆ ಒಂದು ಸ್ಟಡಿಯನ್ನು ಮಾಡಿದಿರಿ ಏನು ಸಮಸ್ಯೆ ಏನಾಗ್ತಾ ಇದೆ ಅನ್ನೋದು ಯಾಕಂದರೆ ಇಲ್ಲಿ ಬರುವಂಥ ಪ್ರಶ್ನೆ ಯಾಕೆ ಅಲ್ಲಿ ಇಷ್ಟು ವರ್ಷಗಳು ಅಥವಾ ಬರುತ್ತೆ ಬಂದಿದೆ ಇಲ್ಲ ಅಂತ ಹೇಳಲ್ಲ ನಾನು ಆದರೆ ಈ ಒಂದು ವಿಚಾರ ದೊಡ್ಡ ಸಮಸ್ಯೆ ಆಗ್ತಾ ಇದೆ ಯಾಕಂದರೆ ಕಂಟಿನ್ಯೂಸ್ ಆಗಿ ರಾತ್ರಿ ಹೊತ್ತಿನಲ್ಲಿ ಅಲ್ಲಿ ಬೆಂಕಿ ಕಾಣಿಸಿಕೊಳ್ಳುವಂಥದ್ದು ಹೊಗೆ ಆವರಿಸಿಕೊಳ್ಳುವಂಥದ್ದು ಭಾಳಷ್ಟು ಹೆದರಿಕೆ ಕೂಡ ಹೌದು ಆ ಭಾಗದ ಜನರಿಗೆ ಏನು ಕಾರಣ ಮೇನ್ ರೀಸನ್ ಯಾಕೆ ಆ ರೀತಿ ಆಗ್ತಾ ಇದೆ ಯಾಕಂದರೆ ಬಂದಾಗ ಈಗಾಗಲೇ ಹೇಳಿರುವಂಥ ಮಿತಿನಲ್ಲಿ ಪ್ರೊಡ್ಯೂಸ್ ಆಗುತ್ತೆ ಸೊ ಹಾಗಾಗಿ ಅಲ್ಲಿ ಸಮಸ್ಯೆ ಆಗುತ್ತೆ ಅನ್ನುವಂಥದ್ದು ತಾವು ನೋಡಿದಾಗೆ ಪ್ರಕಾರ ಎಸ್ ಸರ್ ನೋಡಿ ಮಿಥೆನಲ್ ನೀವು ಅಬ್ವಿಯಸ್ಲಿ ಆಗ್ತದೆ ಅದು ಯಾಕೆಂದರೆ ಅಷ್ಟು ಕೆಮಿಕಲ್ ರಿಯಾಕ್ಷನಲ್ಲಿ ಕಾಣ್ತದೆ ಬಿಸಿಲಿಗೆ ಅದನ್ನು ನೀವು ನೋಡ್ತೀರಿ ಬಿಸಿಲಿಗೆ ಅದು ಗ್ಯಾಸ್ ಉತ್ಪಾದನೆ ಖಂಡಿತವಾಗಿ ಆಗ್ತದೆ ಬಿಸಿಲಿಗೆ ಅದು ಬೆಂಕಿ ಬೀಳ್ತದೆ ಅದಕ್ಕೆ ನಾನು ಹೇಳೋದು ಏನಂದರೆ ಸೆಪ್ಟೆಂಬರ್ ಅಕ್ಟೋಬರ್ ನವಂಬರಲ್ಲಿ ನಾವು ನಿಗಾವಹಿಸಬೇಕಿತ್ತು ಓಕೆ ಆ ಕೆಮಿಕಲ್ ರಿಯಾಕ್ಷನ್ ಆಗುವಂಥ ಸಮಯದಲ್ಲಿ ಅದನ್ನು ಪಾರ್ಟ್ ಟು ಪಾರ್ಟ್ ಬೈ ಪಾರ್ಟ್ ಮಾಡುವ ಒಂದು ಪ್ರಿಕಾಷನ್ ನಾವು ತಗೊಳ್ಬೇಕಿತ್ತು ಪಾರ್ಟ್ ಬೈ ಪಾರ್ಟ್ ಮಾಡಲಿಲ್ಲ ಅಲ್ಲಿ ಪಾರ್ಟ್ ಬೈ ಪಾರ್ಟ್ ಯಾಕೆ ಮಾಡಬೇಕಂತ ಹೇಳಿದರೆ ಆ ಡಂಪಿಂಗ್ ಯಾರ್ಡನ್ನು ಇಡೀ ಆ ಡಂಪಿಂಗ್ ಯಾರ್ಡನ್ನು ನಾವು ಬೈಫಿಕೇಶನ್ ಮಾಡಬೇಕು ಒಂದು ನಾವು ಹೇಗೆ ಮನೆಗಳ ಲೇಔಟ್ ಮಾಡ್ತೀರಿ ಆ ವೆಹಿಕಲ್ ಹೋಗ್ಲಿಕ್ಕೆ ಏನಾದರೂ ಅನಾಹುತ ಆದರೆ ವೆಹಿಕಲ್ ಹೋಗ್ಲಿಕ್ಕೆ ಮತ್ತು ವೆಹಿಕಲ್ ಏನಾದರೂ ಬೆಂಕಿ ಬಿದ್ದರೆ ಆ ಪಾರ್ಟಿಗೆ ಮಾತ್ರ ಬೆಂಕಿ ಬೀಳ್ತದೆ ನೀವು ಆ ಪಾರ್ಟಿಗೆ ಮಾತ್ರ ಇಡೀ ಇದಕ್ಕೆ ಬೆಂಕಿ ಬೀಳಲ್ಲ ಈ ಅಧಿಕಾರಿಗಳು ಅದನ್ನು ನೋಡಬೇಕಿತ್ತು ನೋಡಲಿಲ್ಲ ಅದಕ್ಕೆ ಈಗ ಏನು ತಗೊಂಡಿದ್ದಾರೆ 56 crore ಲಿಗೇಸಿ ವೇಸ್ಟ್ ಮ್ಯಾನೇಜ್ಮೆಂಟ್ ಬೇರ್ಪಡೆ ಮಾಡ್ತಾರೆ ಅಂತ ಹೇಳ್ತಾರೆ ಅದನ್ನು ಕೂಡ ಸ್ಪೀಡ್ ಅಪ್ ಮಾಡಬೇಕು ಇದರ ಪ್ರಿಕಾಷನರಿ ನೀವು ಮೊದಲೇ ತಗೊಳ್ಬೇಕಿತ್ತು ಕರೆಕ್ಟ್ ಈ ಪಾರ್ಟ್ ಬೈ ಪಾರ್ಟ್ ಮಾಡುವಂಥದ್ದು ಮತ್ತು ಅದಕ್ಕೆ ಸ್ಪ್ರಿಂಕಲ್ ಮಾಡುವಂಥದ್ದು ಪೈಪ್ ಲೈನ್ ಮುಖಾಂತರ ಸ್ಪ್ರಿಂಕಲ್ ಮಾಡುವಂಥದ್ದಕ್ಕೆ ಒಂದು ಇದು ಹಾಕಬೇಕಿತ್ತು ಪೈಪ್ ಲೈನ್ ಹಾಕಿ ಆಗಾಗ ಬೇಕಂತ ಸಮಯದಲ್ಲಿ ಪೈಪ್ ಲೈನ್ ಹಾಕಿ ಸ್ಪ್ರಿಂಕಲ್ ಮಾಡುವ ಒಂದು ಕೆಲಸ ಮಾಡಬೇಕಿತ್ತು ಮಾಡಲಿಲ್ಲ ಒಂದು ಫೈರ್ ಸ್ಟೇಷನಲ್ಲಿ ಹೋಗಬೇಕಾದ್ರೆ ತುಂಬ ಕಷ್ಟ ಇದೆ ಆ ಗುಂಡಿಗೆ ಹೋಗಬೇಕಾದ್ರೆ
ಎಷ್ಟು ಒದ್ದಾಡ್ತಾರೆ ಫೈರ್ ಸರ್ವಿಸ್ನವರು ಒಳ್ಳೆ ಕೆಲಸ ಮಾಡಿದ್ದಾರೆ ಬಂದು ಏನೋ ಮಾಡಿದ್ದಾರೆ ಅವರು ಪಾಪ ನಮ್ಮ ನಾನು ಹೇಳುವಂಥದ್ದು ಮಂಗಳೂರು ಮಹಾನಗರ ಪಾಲಿಕೆಯ ಆರೋಗ್ಯ ಸೆಕ್ಷನ್ ಏನು ಮಾಡ್ತಿದೆ ಏನು ಮಾಡಲಿಲ್ಲ ಅವರು ಅದಕ್ಕೆ ಅವರು ಪ್ಲಾನಿಂಗ್ ಮಾಡಬೇಕಿತ್ತಲ್ವಾ ಕರೆಕ್ಟ್ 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 ನಿಜ ಎಸ್ ಸರ್ ಬರ್ತೇನೆ ಜೊತೆಗೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ ಕರೆಗಳು ಬರ್ತಾ ಇದೆ ಅಂಡ್ ಎಸ್ ಸರ್ ಪ್ರಥಮ ಕರೆ ಸ್ವೀಕಾರ ಮಾಡ್ತೇನೆ ಹಲೋ ಸರ್ ನಮಸ್ತೆ ಹಲೋ ಸರ್ ನಮಸ್ತೆ ನಾನು ಶೇಖರ್ ಪೂಜಾರಿ ಬರ್ತೇನೆ ನಮಸ್ತೆ ನಮಸ್ತೆ ಶೇಖರ್ ಪೂಜಾರಿ ನಮಸ್ತೆ ಸರ್ ಸರ್ ಅವುಂಡತೆ ಐನ್ ಕೆಮಿಕಲ್ ತಪ್ಪು ಕರನ್ನು ಕೆಮಿಕಲ್ ಬರ್ಪುಜಾ ಐನ್ ಅಪ್ಪಣೆ ಎಂದು ಆಗುಣ ಬಸ್ ಆಗುಣವು ದಯಬಂದ ಯಾನು ಬೊಂಬೈಡ್ ಪುಣಗ ಅಂಚಿನ ಪುಗೆ ಪಾಡುತ್ತೀರ ಅಪಾಗ ಏರ್ಪೋರ್ಟ್ ಏರ್ಲೈನ್ಸ್ ಬಾರಿ ಇಷ್ಟಪಡ ಬೊಕ್ಕ ಐನ್ ಬೊಂಬೈಡ್ ಕೆಮಿಕಲ್ ಬಾರದೆ ಇತ್ತೆ ಇತ್ತೆ ಕೆಮಿಕಲ್ ಏನು ಮಾಡ್ಪಣಿ ಯೂಸ್ ಮಾಡ್ಪಣಿ ಸರ್ ಓಕೆ ಓಕೆ ಈ ದಾತ ಪಂಡರ್ ಅಂದ್ರೆ ಸರ್ ಪಲ್ಲೆ ಸರ್ ಪಾತಿರ್ಲೆ ಸರ್ ದಯಮಾಡಿ ಇನ್ನ ಟಿವಿ ಬೊಂಬೈಡಿ ಯಾನ್ ಬೊಂಬೈಡ್ ಪುಣಗ ಅಂಜಿನ ಪುಗೆ ಪಡಂತಿರ್ ಅವು ಏರ್ಪೋರ್ಟ್ ಬಾರಿ ಡಿಸ್ಟರ್ಬ್ ಆಗ್ಬೇಕು ಪಂಡ ಪುಗೆ ಮಾಡ್ತಾರೆ ಜನಕ್ಕೆ ಡಿಸ್ಟರ್ಬ್ ಆಗ್ಬೇಕು ಯಾಕೆಂದ್ರೆ ಕಂಪ್ಲೀಟ್ ಕೊಟ್ಟು ಕೊಟ್ಟು ಪಕ್ಕ ಕೆಮಿಕಲ್ ಕಾಣ್ತದಂತೆ ಪುಗೆ ಬರೋದನ್ನ ಕೆಮಿಕಲ್ ಬರ್ತದೆ ಅಪ್ಪಣೆ ನೀರು ಆಗ್ಬೋಕು ನಾವು ಓಕೆ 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 ಕಡಲು ಹುಡ್ತಾರೆ ಪಕ್ಕ ಒಂಜಿನ ಬಣ್ಣ ಮುಲ್ಪ ಉಂಡ ಮುಲ್ಪಲಂಜಿನ ಅವು ಪುಗೆ ಮಿತ್ತು ಬಂದ ಪಕ್ಕ ಜಪ್ಪುಜ ಅವು ಏರ್ ಇಂಡಿಯಾ ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಉಂಟು ಐಕ್ಲೋ ಡಿಸ್ಟರ್ಬ್ ಆಗ್ಬೋದು ನರಮ ಡಿಸ್ಟರ್ಬ್ ಆಗ್ಬೋದು ಐನ್ ಉಂಡ ಬಾರಿ ಜಾಗತ್ತೆ ಅಪ್ಪ ಏತ ಕಜ ಬರ್ತೀನಿ ಒಂದು ವಾರದಲ್ಲ ಏನು ಕ್ಲೀನ್ ಮಾಡ್ಬೇಕು ಅಪ್ಪ ಕಲ್ ಆಪ್ ಕರೆಕ್ಟ್ ಕರೆಕ್ಟ್ ಎಸ್ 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 ಸರ್ ಓಕೆ ಸರ್ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಶೇಖರ್ ಪೂಜಾರಿ ಅವರು ಈಗ ಏನು ಈ ಬಗ್ಗೆ ಸೊಲ್ಯೂಷನ್ ತೆಗೆದುಕೊಂಡಿದ್ದಾರೆ ನಿಮ್ಮಲ್ಲೇ ಕೇಳಬೇಕು ಸರ್ ಈಗ ಹೇಗಿದೆ ಸದ್ಯದ ಪರಿಸ್ಥಿತಿಯಲ್ಲಿ ಯಾಕಂದರೆ ವಾರಗಳು ಕಳೀತಾ ಬಂತು ಹೇಗಿದೆ ಸದ್ಯ ನೋಡಿ ಅಲ್ಲಿ ಈಗ ಸ್ವಲ್ಪ ಇದು ಮಾಡ್ತಿದ್ದಾರೆ ಯಾಕೆಂದರೆ ಅಗ್ನಿಶಾಮಕ ಫೈರ್ ಸರ್ವಿಸ್ ಇಂಜಿನ್ ಬಂದು ಫೈರ್ ಸರ್ವಿಸ್ ಪರ್ಸನಲ್ಸ್ ಅಲ್ಲಿ ಬಂದು ಎಲ್ಲ ಕೆಲಸ ಮಾಡಿದ್ದಾರೆ ತಾತ್ಕಾಲಿಕ ಶ್ರಮನ ಸಿಗ್ಬೋದು ಇನ್ನೊಂದು ಎರಡು ದಿವಸದಲ್ಲಿ ಓಕೆ ನೋಡಿ ಅಲ್ಲಿ ಶಾಲೆ ಇದೆ ಸ್ವಲ್ಪ ಈಗ ಹತ್ತೋಟಿಗೆ ಬಂದಿದೆ ಹತ್ತೋಟಿಗೆ ಸ್ವಲ್ಪ ಬಂದಿದೆ ಒಂದು 40% ಹತ್ತೋಟಿಗೆ ಬಂದಿದೆ ಓಕೆ ಇಲ್ಲಾಂತ ಹೇಳಿ ಹೇಳಬಾರ್ದು ಓಕೆ ಅಲ್ಲಿ ಅಂಗವಿಕಲ ಶಾಲೆ ಇದೆ ಎಸ್ ಇಂಜಿನಿಯರಿಂಗ್ ಕಾಲೇಜ್ ಇದೆ ಪ್ರೈಮರಿ ಸ್ಕೂಲ್ಸ್ ಇದೆ ಮನೆಗಳಿವೆ ಇದರೆಲ್ಲ ನಾವು ನೋಡಬೇಕಲ್ವಾ ನೋಡ್ಬೇಕಲ್ವಾ ಅವರ ಈಗ ನೋಡಿ ಪಚ್ಚನಾಡಿ ಡಂಪಿಂಗ್ ಯಾರ್ಡ್ ಅಂತ ಆಗಿನ ಕಾಲದಲ್ಲಿ ಐಡೆಂಟಿಫೈ ಆಗಿ ಅಲ್ಲಿ ಇರುವಂಥ ಸಂದರ್ಭದಲ್ಲಿ ನಾವು ಅಲ್ಲಿ ಎಲ್ಲ ಫೆಸಿಲಿಟೀಸ್ ಕೊಡ್ತಿದ್ದೇವೆ ಅಲ್ಲಿ ಜನರಿಗೆ ಈ ಫೆಸಿಲಿಟಿ ಜನರು ಬಹುಶಃ ಎಷ್ಟು ಒಂದು ತಾಳ್ಮೆಯಿಂದ ಇದ್ದಾರೆ ಅಂತ ಹೇಳಿದರೆ ಆ ಭಾಗದ ಜನರು ಅವರಿಗೆ ಪ್ರತಿದಿನ ವಾಸನೆ ಬರುವಂಥ ಕೆಲಸ ಅಲ್ಲಿ ನಾವು ಡೈಲಿ ಕಸವನ್ನು ಬಂದು ಅದನ್ನು ಬಯೋಗ್ಯಾಸ್ ಮಾಡುವಂಥ ಕೆಲಸ ಮಾಡ್ಬೋದಿತ್ತು ಬಯೋಗ್ಯಾಸ್ ಮಾಡ್ಬೋದಿತ್ತು ಅದಕ್ಕೆ ಸರ್ಕಾರ ತಕ್ಷಣ ಅನುಮೋದನೆ ಕೊಡಬೇಕು ಪ್ರಪೋಸಲ್ ಬಂದ ತಕ್ಷಣ ಅದನ್ನು ಸ್ಯಾಂಕ್ಷನ್ ಮಾಡಲಿಕ್ಕೆ ವರ್ಷಗಟ್ಟಲೆ ತಗೊಳ್ಳೋದು ಅಂತ ಹೇಳಿದರೆ ಅದೆಲ್ಲ ಸಿಂಗಲ್ ವಿಂಡೋ ಸಿಸ್ಟಮಲ್ಲಿ ಅದನ್ನು ಮಾಡಬೇಕಾದದ್ದು ಯಾಕೆಂದರೆ ಜನರಿಗೆ ಸಮಸ್ಯೆ ಆಗಿ ತಾಗ್ತಾ ಇದೆ ಅಲ್ಲಿ ಕರೆಕ್ಟ್ ಸಿಂಗಲ್ ವಿಂಡೋ ಸಿಸ್ಟಮಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡ್ತಿದ್ರೆ ವರ್ಷನ್ಗಟ್ಟಲೆ ಅದನ್ನು ಹೈ ಪವರ್ ಕಮಿಟಿ ಮಾಡಬೇಕು ಆ ಕಮಿಟಿ ಮಾಡಬೇಕು ಈ ಕಮಿಟಿ ಮಾಡಬೇಕು ಮಂಗಳೂರು ಮಹಾನಗರ ಪಾಲಿಕೆಯಿಂದ ಪ್ರಪೋಸಲ್ ಹೋಗಬೇಕು ಯಾಕೆ ಅದೆಲ್ಲ ಸಿಂಗಲ್ ವಿಂಡೋ ಸಿಸ್ಟಮಲ್ಲಿ ಡಿ ಸಿ ಮುಖಾಂತರ ಮಾಡ್ಬೋದಲ್ವ ಡಿಸಿಗೆ ಅಧಿಕಾರಿ ಕೊಟ್ಟು ಅಧಿಕಾರ ಕೊಟ್ಟು ಯಾಕೆ ಮಾಡ್ತಾ ಇಲ್ಲ ಕರೆಕ್ಟ್ ನಾವು ಹೇಳುದಿಷ್ಟೇ ನಮಗೆ ಹಲವು ವರ್ಷಗಳ ಬಹುಶಃ ಸೀನಿಯರ್ ಕಾರ್ಪೊರೇಟ್ಸ್ ಹಲವು ಅನುಭವ ಇದೆ ನಮ್ಮೆಲ್ಲ ಕೆಲವು ಸೀನಿಯರ್ ಕಾರ್ಪೊರೇಟ್ಸ್ ಅಲ್ಲಿದ್ದಾರೆ ನಾವು ನೋಡ್ತಿದ್ದೇವೆ ಅಲ್ಲಿ ಬೆಂಕಿ ಆಗಾಗ ಬೀಳ್ತಾ ಇದೆ ಇಷ್ಟು ದೊಡ್ಡ ಅನಾಹುತ ಆಗೋದು ಫಸ್ಟ್ ಟೈಮ್ ಆ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾವು ಅದನ್ನು ಕಾರ್ಯ ಮುಖ ಆಗಬೇಕಿತ್ತು ನಮ್ಮ ಅಧಿಕಾರಿಗಳು ಅಧಿಕಾರಿಗಳು ಅದೇ ಇರ್ತಾರಲ್ಲ ಕಾರ್ಪೊರೇಟರ್ಸ್ ಬಂದು ಹೋಗ್ತಾರೆ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಬಂದು ಹೋಗ್ತಾರೆ ಸೋಲ್ತಾರೆ ಗೆಲ್ತಾರೆ ಆದರೆ ಎಲೆಕ್ಟಿಂಗ್ ಅಡ್ಮಿಷನ್ ಪ್ಯಾಕೇಜ್ ಅದೇ ಇದೆ ಅಲ್ವಾ ಅಲ್ಲಿ ಇದರ ಬಗ್ಗೆ ಬಹಳಷ್ಟು ಮುತುವರ್ಜಿ ವಹಿಸಿ ಈ ಒಂದು ಸಮಸ್ಯೆಯನ್ನು ಸಾಲ್ವ್ ಮಾಡಬೇಕು ಅನ್ನೋಂಥದ್ದು ಪಾಲಿಕೆಗೆ ಬರಲಿಲ್ಲ ಅಂತ ಹೇಳ್ತಾ ಇದ್ದೀರಿ ಓಕೆ ಓಕೆ ಬರ್ತೀನಿ ಸರ್ ಜೊತೆಗೆ ನಾನು ಹರೀಶ್ ಮಂದಾರ್ ಅವರು ಮೋಹನ್ ಪಚ್ಚನಾಡಿ ಅವರು ಆ ಭಾಗದ ಜನರು ಆ ಭಾಗದಲ್ಲಿ ಈ ಒಂದು ವಿಚಾರಕ್ಕೆ ಹೋರಾಟ ಮಾಡ್ತಾ ಇರುವಂಥವ್ರು ತಮಗೋಸ್ಕರ ನಾವುಗಳು ಕಾಯ್ತಾ ಇದ್ದೀವಿ ಸರ್ ಯಾಕಂದರೆ ಈ ಒಂದು ಕಾರ್ಯಕ್ರಮ ಇದೆ ಅಂತ ಬಂದಾಗ ತಮ್ಮಗಳ ಅಪ್ಪಣೆಯನ್ನು ಪಡೆದುಕೊಂಡೇ ನಾವುಗಳು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು ಜೊತೆಗೆ ಎಸ್ ಏನಾಗಿದೆ ಸಮಸ್ಯೆ ಈಗ ಯಾವ ರೀತಿ ಇದೆ ಏನು ಸಮಸ್ಯೆ ಏನು ಗ್ರಹಣ ಬಡಿತಾ ಇದೆ ಅಲ್ಲಿ ಈ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ತಾವುಗಳೇ ಹೇಳಬೇಕಾಗುತ್ತೆ ಸರ್ ಮತ್ತೊಂದು ಕರೆ ಇದೆ ಹಲೋ ಸರ್ ನಮಸ್ತೆ ಹಲೋ ನಮಸ್ತೆ ಸರ್ ಪ್ರತಿ ಒಂದಿಲ್ಲೆ ಅಧಿಕಾರಿ ವರ್ಗದ ಅಸಡ್ಡೆ ಕಾರಣ ಪ್ರತಿ ನಡಪುಣ ಒಂದು ಒಂಜತ್ತು ಅವು ಕುರ್ಚಿ ಬೆಚ್ಚ ಮಲ್ತಾರೆ ಮಾತ್ರ ಒಂದ್ ಮೀಟರ್ ಕಾಸು ಮಲ್ತಾರೆ ಒಂದು ಕುರ್ಚಿ ಬೆಚ್ಚ ಆಡ್ತಾರೆ ಮಕ್ಕಳು ನಿಜವಾದ ಕಾಂಗ್ರೆಸ್ ಪುಗರ್ನತ್ತು ಕಾಂಗ್ರೆಸ್ ಆಡಳಿತ ಉಪ್ಪುನಾಗ ಆಕಳೆ ಗೊಂಜಿ ಪೋಡಿಗೆ ಎತ್ತಿನ ಅಧಿಕಾರಿ ವರ್ಗಕ್ಕೂ
ಅಣ್ಣ ಇಂಕೆ ಒಂದು ಕುದ್ದು ಗೊತ್ತುಂಡು ಆರೋಗ್ಯ ಅಧಿಕಾರಿ ಕಾದಾರು ಪುನಗ ಒಂದು ಬರ್ಪೆ ಸಾರ್ ಬರ್ಪೆ ಇರುಂದು ಇತ್ತ ಮೊಕಳಿಗೆ ಲೆಕ್ಕ ಗುಜ್ಜಾಕಲ್ನ ದಾಯಗಿಂದ ಗೊತ್ತು ಮೊಕಳು ಪಂಚಾಯತ್ ಪೂರ ಅಧಿಕಾರ ನಕಲೇನು ಒಟ್ಟಿಗೆ ಆಗ್ತಾರೆ ಅದೇ ಇಂಚಿನ ಸ್ಥಿತಿಗೆ ಒಟ್ಟಿಗೆ ಮಾಡ್ತದೆ ನೇನು ತೂಲೆ ಪಂದ ಪನಿಯ ರಾಪಿದೆ ಪ್ರತಿನಿಧಿಗಳಿಗೆ ಬಾಕಿ ದಕ್ಕ ಮಾತ್ರ ಒಟ್ಟಿಗೆ ಮಾಡ್ಬೇಕು ಆಪ್ನಕಲೇನು ಇನ್ನು ಆಶಾ ಕಾರ್ಯಕರ್ತ ಇರಬಾರ್ದು ಇನ್ನು ಮೊಕಳು ಕಾರ್ಯದರ್ಶಿ ಹಾಕಬಾರ್ದು ಈ ಮೀಟಿಂಗ್ ಇದು ಪಕ್ಷದ ಮೀಟಿಂಗ್ ಇದು ನಿಜವಾಗ ಲೆಕ್ಕರೇ ಇದ್ದಾವು ಆ ಲೆಕ್ಕರೇ ಬಿಡಿ ನೀ ಇಂಚಿನ ಜನಕುಳೇ ಬೋರ್ಚಿನ ಕಾರ್ಯಕ್ರಮಕ್ಕೂ ಮೊಕಳು ಲಕ್ಕ ವಚ್ಚಾಕಲೇನು అక్కడ దడ్డ కట్టుడు పోతున్నా కుర్సుడు కుళ్ళుదు జనకల్ని ఉంది దాకలే ఖాళీ మళ్ళీ కాసు మల్పునా రాజకీయ రకలేని గెంపు చెంది పనోళ్ళు నేను తూనగా అధికారి వర్గ రకం రాజకీయ రకం గెంపు చేరింది పనోళ్ళు ఇచ్చిన మొక్కలు హక్కు చేరింది మనల్ని ప్రతినిధి కూడా అక్కడు లెక్క అసడ్డ అక్కడే వర ఓటు బన్నా మాట్లాడతామే బాకీ టైముడు అక్కడే జనకల్ని ఆవశ్యకత ఇచ్చింది ఈ లెక్కని పాడోళ్ళు అప్పుడు ప్రతి ఒక్కటి ఉన్నట్టు ఉండేటట్టు మాధ్యమాలు గుర్తుండు లీస్ట్ నికడం ఎంక్లేర్ తెచ్చా ప్రతి లీస్ట్ లో నికడం ఇంచిన ఆత్మని ఇంచిన ఆవందుండు పూరా ఒల్పడదు కాల్ మొత్తం తులపల్లి ఎన్ని ఒల్పడు ఎగ్జాక్ట్లీ ఒల్పడదు ఒల్పడదు సార్ గంగాధర పూజారులు ಗಂಗಾಧರ ಪೂಜಾರ್ಲ ಈ ಪಚ್ಚನಾಡಿದ ಸಮಸ್ಯೆ ಅತ್ ಒಂಜಿ ವಾರ ಆವೊಂದೇ ಬತ್ತಂಡ ಅಂಡ ಸಮಸ್ಯೆ ಅದೇ ಉರಿದಂಡ್ ಅನೇಕ ಒಂಜಿ ಸೊಲ್ಯೂಷನ್ ತಿಕ್ಕೋದಿ ಬಾರಿ ವಿಪರೀತದ ಸಂಗತಿ ಏರ್ಪ ಅನ್ಪುನ ನಮ್ಮ ಒಂಜಿ ಎಂಸಿಸಿ ದ ಸಮಸ್ಯೆ ಅದೇ ಅವು ಪಂಡ ಇಂಜಿನ ಗೊತ್ತಿನ ಪ್ರತಿನಿಧಿ ಕುಲು ಅಧಿಕಾರಿ ವರ್ಗ ಲಕ್ಕ ಜೈದ್ನಕ್ಲೇನು ಕರೆಕ್ಟ್ ಕರೆಕ್ಟ್ ಅಕ್ಲೇನು ಲಕ್ಕ ಅಕ್ಲೇನು ಲಕ್ಕ ಬೇರೆ ಮುಕ್ಕೊಂಡು ಪ್ರತಿನಿಧಿ ಬೇಕುಂಡ ಈ ಮೇಟ ಇಜ್ಜಿನ ಜನಕುಲು ಲಕ್ಕೋಡು ರಾಜ್ಯನ ಲೆಕ್ಕ ಚೇಸಿನ ಜನಕುಲು ಲಕ್ಕೋಡು ಜನಕುಲು ಲೆಕ್ಕ ಆಪುಡು ಈತ ನನ್ನ ಕ್ರಮೇಣ ಬ್ರಿಟಿಷರ ಸ್ವಾತಂತ್ರ್ಯ ಹೋರಾಟ ಮಕ್ಕಳ ಕಾಪುಡು ಜನಕುಲು ಲೆಕ್ಕ ಬೇಲೆ ಆಪುಜಿ ಈತ ರದ್ದು ಜನ ಜೈದೇರು ಅಧಿಕಾರಿ ವರ್ಗ ಜೈದಿನ ಪ್ರತಿನಿಧಿ ನಕ್ಕಳು ಜೈದೇರು ಆತದ ಲಕ್ಕು ನಕ್ಕಳು ಜನಕುಲು ಉಪಯೋಗಿ ಜನಕುಲು ಲಕ್ಕು ನತ್ತು ಜನಕುಲು ಆ ಜಾಗೇನೆ ಬೋರ್ಚಿ ಬಂದು ಬುಡ್ದು ಪೋಪು ನಕ್ಕಲೊಲ್ಲೇ ಮತ್ತೊಂದು ಕರೆ ಇದೆ ಹಲೋ ಸರ್ ನಮಸ್ತೆ ಓಕೆ ಜೊತೆಗೆ ಈಗ ಸರ್ ಅಲ್ಲಿ ಪ್ರಮುಖವಾಗಿ ಈ ಒಂದು ಸಮಸ್ಯೆ ಬಹಳಷ್ಟು ದೊಡ್ಡದಾಗಿ ಕಾಡ್ತಾ ಇದೆ ಅಂತ ಬಂದಾಗ ಎಲ್ಲೆಲ್ಲಿಂದ ಕಸ ಅಲ್ಲಿಗೆ ಬರುತ್ತೆ ತ್ಯಾಜ್ಯ ರಾಶಿಗಳು ಅಲ್ಲಿಗೆ ಬರುತ್ತೆ ನೋಡಿ ಎಲ್ಲೆಲ್ಲಿಂದ ಈಗ ಉಳ್ಳಾಲದಿಂದ ಬರ್ತದೆ ಓಕೆ ಮೂಡುಬಿದ್ರದ ಮೊನ್ನೆ ತನಕ ಬರ್ತಾ ಇತ್ತು ಬೇರೆ ಬೇರೆ ಪಂಚಾಯತ್ಗಳು ಸುಧಾರಣ 12 ಪಂಚಾಯತ್ಗಳು ಅಲ್ಲಿ ಬರ್ತಾ ಇದೆ ನಾನು ಹೇಳುದು ಉಳ್ಳಾಲಕ್ಕೆ ಅವರದೇ ಒಂದು ಪಚ್ಚನ ಡಂಪಿಂಗ್ ಅಲ್ಲಿ ಮಾಡಲಿ ಅಲ್ಲ ಡಂಪಿಂಗ್ ಯಾರ್ಡ್ ಮಾಡಲಿ ಅಲ್ಲ ಕರೆಕ್ಟ್ ಅಲ್ಲಿ ಇದೆ ಜಾಗ ಆಲ್ರೆಡಿ ಸರ್ಕಾರ ಅವರಿಗೆ ಐಡೆಂಟಿಫೈ ಮಾಡಿದೆ ಒಂದೇ ಕಡೆಯಲ್ಲಿ ಬರ್ತಾ ಇದೆ ಈಗ ಅದನ್ನು ಬೈಫೆಕೆಟ್ ಮಾಡಿದರೆ ಈ ಹಣ ತಗೊಳ್ಳೆಲ್ಲ ತಪ್ತದಲ್ವಾ ಕರೆಕ್ಟ್ ಯಾಕೆ ಅದು ನಿರ್ಧಾರ ತಗೊಳ್ಳೋದಿಲ್ಲ ಸ್ಥಳೀಯ ಅಡ್ಮಿನಿಸ್ಟ್ರೇಷನ್ ಡಿ ಸಿ ಅವರು ತಗೊಳ್ಬೇಕು ಸಬ್ಜೆಕ್ಟನ್ನು ಎಮ್ ಎಲ್ ಎಗಳು ಅದನ್ನು ಮುತುವರ್ಜಿ ವಹಿಸಬೇಕು ಸರ್ಕಾರದಿಂದ ಮಂಜೂರಾತಿ ತಗೊಂಡು ಬರಬೇಕು ಇಲ್ಲಿಯ ಎಮ್ ಎಲ್ ಎಗಳು ಯಾಕೆ ಸುಮ್ಮನೆ ಅದನ್ನು ಮೈಗೆ ಎಳ್ತಕೊಳ್ತಾರೆ ಮಂಗಳೂರು ಸಿಟಿ 2 ಎಮ್ ಎಲ್ ಎಗಳು ಯಾರಾಗಲಿ ಅದರಲ್ಲಿ ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ ಯಾಕೆ ಅದನ್ನು ಸ್ಪಾಟ್ ಮಾಡಿ ಅಲ್ಲ ಇವನ್ ಮತ್ತೆ ಇಂಡಸ್ಟ್ರಿಯಲ್ ವೇಸ್ಟ್ ಅಲ್ಲಿ ಬರ್ತಾ ಇದೆ ಇಂಡಸ್ಟ್ರಿಯಲ್ ವೇಸ್ಟ್ ಪ್ರತ್ಯೇಕವಾದ ಒಂದು ಡಂಪಿಂಗ್ ಯಾರ್ಡ್ ಮಾಡಬೇಕು ಬೇರೆ ಸ್ಲಾಟ್ ಕೊಡಬೇಕು ಅವರಿಗೆ ಅದೆಲ್ಲ ನಾವು ಪ್ರಿಕಾಷನ್ ತಗೊಳ್ಬೇಕು ಇನ್ನು ಮುಂದಕ್ಕಾದರೂ ಈ ಎಕ್ಸ್ಪೀರಿಯನ್ಸ್ ಇಂದ ಕರೆಕ್ಟ್ ಒಂದು ಪೊಲಿಟಿಕಲ್ ವಿಲ್ ತಗೊಳ್ಳಿ ಅಲ್ಲ ಯಾರಿಗೆ ಬೇಜಾರಾಗ್ತದೆ ಅದರಲ್ಲಿ ಇದ್ದೇವೆ ನಾವು ರಾಜಕಾರಣಿಗಳು ಯಾವಾಗಂದ್ರೆ ಯಾರಿಗೆ ಬೇಜಾರಾಗ್ತದೆ ಆ ಊರಿನವ್ರು ನನ್ನನ್ನು ಎಗೇನ್ಸ್ಟ್ ಮಾಡ್ತಾರ ಇದು ಹಿಂದಿನ ಕಾಲದಲ್ಲಿ ಯಾರ ಒಂದು ವಿಷನ್ ಇಟ್ಕೊಂಡು ಇಲ್ಲಿ ಡಂಪಿಂಗ್ ಯಾರ್ಡ್ ಆಗಿದೆ ಓಕೆ ಸುತ್ತಮುತ್ತಲು ಈಗ ಬೆಳೀತಾ ಇದೆ ಸಿಟಿ ಸುತ್ತಮುತ್ತಗಳು ಮನೆಗಳು ಬಂದಿದೆ ಮನೆಗಳಿಗೆ ಈಗ ಸಮಸ್ಯೆ ಆಗಿದೆ ಪ್ರಿಕಾಷನ್ ತಗೊಳ್ಳಿ ಅಲ್ಲ ಒಂದ್ ಕಡೆ ಉಳ್ಳಾಲದಿಂದ ಬರುತ್ತೆ ಬಂಟ್ವಾಳದಿಂದ ಬರುತ್ತೆ ಎಲ್ಲಾ ಭಾಗಗಳ ಒಂದು ಬೃಹತ್ ತ್ಯಾಜ್ಯದ ರಾಶಿ ಅಲ್ಲಿ ಹೋಗಿ ಸೇರುವಂತದ್ದು ಸರ್ ಇಲ್ಲಿ ಇವುಗಳ ಜೊತೆಗೆ ಅಲ್ಲಿ ಮಾಂಸದ ರಾಶಿಗಳು ತ್ಯಾಜ್ಯಗಳು ಕೂಡ ಅದು ಕೂಡ ಹೋಗಿ ಅಲ್ಲಿ ಸೇರುವಂತದ್ದು ಅಲ್ವಾ ಓಕೆ ಓಕೆ ಈ ರೀತಿಯ ಸಮಸ್ಯೆಗಳು ಅಲ್ಲಿ ಉದ್ಭವ ಆಗಿರುವಂತದ್ದು ಅಂದ್ರೆ ತಾವು ಹೇಳುವಂತ ಉಳ್ಳಾಲ ಅಂತ ಹೇಳಿದ್ರೆ ಆ ಪ್ಲೇಸ್ ಅಲ್ಲೇ ಏನಾದ್ರೂ ಒಂದು ತ್ಯಾಜ್ಯದ ರಾಶಿಗಳನ್ನ ಐಡೆಂಟಿಫೈ ಮಾಡಿ ಅಲ್ಲ ಆ ಭಾಗದವರಿಗೆ ಆಗ ಭಾಗದವರಿಗೆ ಬಂಡವಾಳ ಯಾರನ್ನ ಭಾಗದ ಇದರಲ್ಲಿ ಮೂಡುಬಿದ್ರೆ ಈಗ ಮೂಡುಬಿದ್ರೆ ಅವ್ರು ಮಾಡಿದ್ದಾರೆ ಐಡೆಂಟಿಫೈ ಮಾಡಿದ್ದಾರೆ ಬೇರೆ ಬೇರೆ ಯಾವ್ದು ಅದು ಕಮ್ಮಿ ಮಾಡಿ ಅಲ್ಲ ಇಲ್ಲಿ ಬರುವಂತದ್ದು ಈಗ ನೋಡಿ ಲಾಸ್ಟ್ ಟೈಮ್ ಪ್ಲಾಸ್ಟಿಕ್ ಇದಕ್ಕೆ ರಾಶಿಗೆ ಬೆಂಕಿ ಬಿತ್ತು
ನೀರು ಬರಬೇಕಿತ್ತು ಆ ಟ್ಯಾಂಕ್ ಇತ್ತು ಅಲ್ಲಿ ಆ ಟ್ಯಾಂಕ್ ಇದು ಪಂಪ್ ಇಲ್ಲ ಇಲ್ಲಿ ಸಿಂಪಡ್ ಮಾಡಿ ಪಂಪೆ ಕಾಣೆ ಆಗಿದೆ ಪಂಪ್ ಇಲ್ಲ ಓಕೆ ಅದು ಏನು ಸರ್ 2 ಲಕ್ಷ ಲೀಟರ್ ನೀರಿನ ಸಾಮರ್ಥ್ಯದ ಟ್ಯಾಂಕಿ ಅಂತ ಹೇಳೋದು ಹೌದಾ ಹೌದು 2 ಲಕ್ಷ ನೀರಿನ ಸಾಮರ್ಥ್ಯದ ಒಂದು ಟ್ಯಾಂಕಿ ಅದರಲ್ಲಿ 50 HP ಮೋಟರ್ ಅಳವಡಿಸಿದ್ರಂತೆ ಆದ್ರೆ ಆ ಪಂಪೆ ಇಲ್ಲ ಅಂತ ತಾವು ಹೇಳ್ತಾ ಇರೋ ಹೌದು ಅಲ್ವಾ ಪಂಪ್ ಕಂತ ಇಲ್ಲ ಪಂಪ್ ಕಾಣ್ತಾ ಇಲ್ಲ ನಮ್ಮ ಅಧಿಕಾರಿಗಳು ಅದು ಬೇಜವಾಬ್ದಾರಿತನ ಮಾಡ್ತಿದ್ದಾರೆ ಅದು ಫಾಲೋ ಅಪ್ ಮಾಡುವಂತದ್ದು ಡಂಪಿಂಗ್ ಯಾರ್ಡ್ ಬರುವಂತದ್ದು ಬರುವ ಒಳಗೆ ಅದಕ್ಕೆ ಸಿಸಿ ಕ್ಯಾಮೆರಾ ಸರಿಯಾಗಿ ಇರಬೇಕು ಕರೆಕ್ಟ್ ಮಾನಿಟರಿಂಗ್ ಮಾಡಬೇಕು ಯಾವ ಗಾಡಿ ಬರ್ತಾ ಇದೆ ಅಂತ ಯಾರ ಒಂದು ಗುತ್ತಿಗೆಯನ್ನು ವಹಿಸಿಕೊಂಡು ಯಾರ ಒಂದು ಮಾಫಿಯಾ ಇಟ್ಕೊಂಡು ಈ ಎಲ್ಲ ಕಸ ಅಲ್ಲಿ ಅವರು ಪೇಮೆಂಟ್ ಸಿಗ್ತದೆ ಅಲ್ಲಿ ಅತ್ತೆ ತಕೊಂಡು ಹೋಗಿ ಅಂತ ಇಲ್ಲಿ ಬಂದು ಧರ್ಮಕ್ಕೆ ಹಾಕುವಂಥದ್ದು ಅದೆಲ್ಲ ನಿಗವಹಿಸುವಂತದ್ದು ಕೆಲಸ ಮಾಡಬೇಕು ನೋಡಿ ಈ ಡಂಪಿಂಗ್ ಯಾರ್ಡ್ ಮಂಗಳೂರು ಬೆಳೀತಾ ಇದೆ ಸ್ಮಾರ್ಟ್ ಸಿಟಿಗೆ ನಾವು ಹೋಗಿದ್ದೇವೆ ಆಲ್ರೆಡಿ ಸ್ಮಾರ್ಟ್ ಸಿಟಿ ಬರುವಂತ ಇಲ್ಲಿ ಇಂಡಸ್ಟ್ರೀಸ್ ಎಲ್ಲ ಬರ್ತಾ ಇದೆ ಈ ದುರ್ವಾಸನೆ ಎಲ್ಲ ಕೇಳಿಕೊಂಡು ಜನರು ಇಲ್ಲಿ ಬದುಕಲಿಕ್ಕೆ ಆಗೋದು ಸಂಬಂಧದಲ್ಲಿ ಯಾರು ಬರ್ತಾರೆ ಇಲ್ಲಿ ಹೇಳಿ ಯಾವ ಟೂರಿಸಂ ಇಲ್ಲಿ ಬರ್ತಾರೆ ನಿಜ ನಿಜ ಯಾರು ಅಟ್ರಾಕ್ಷನ್ ಆಗ್ತಾ ಇದೆ ಇಲ್ಲಿ ಹೇಳಿ ನಮ್ಗೆ ಇಷ್ಟು ಪೊಟೆನ್ಶಿಯಲ್ ನಾವಿದೆ ಬೀಚ್ ರಿಸೋರ್ಸ್ ಇದು ಮಾಡ್ಬೋದು ನಮಗೆ ನಮಗೆ ಹೆಲ್ತ್ ಟೂರಿಸಂ ಮಾಡ್ಬೋದು ಯಾವ್ದು ಯಾವ್ದು ಮಾಡ್ಲಿಕ್ಕೆ ಆಗ್ತದೆ ಹೇಳಿ ನಿಜ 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 ಇದೆಲ್ಲ ಒಂದು ಕಾರಣ ಆಗ್ತದೆ ಅದಕ್ಕೆ ಸತ್ಯ ಸತ್ಯ ನಿಜ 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 ಜೊತೆಗೆ ನಾನು ಮುಂದಕ್ಕೆ ಎಂ ಜಿ ಡಿ ಅವ್ರ ಜೊತೆ ಮಾತಾಡಬೇಕು ಬಿಫೋರ್ ದ್ಯಾಟ್ ನನಗೆ ಈ ಒಂದು ವಿಚಾರ ವೆರಿ ಇಂಟ್ರೆಸ್ಟಿಂಗ್ 2 ಲಕ್ಷ ಲೀಟರ್ ನೀರಿನ ಸಾಮರ್ಥ್ಯದ ಟ್ಯಾಂಕಿ ಅಲ್ಲೇ ಇತ್ತು ಆ್ಯಕ್ಚುಲಿ ಅಲ್ಲೇ ಇತ್ತು ಇದ್ರೂ ಕೂಡ ಅಲ್ಲಿ 50 HP ಮೋಟರ್ ಅಳವಡಿಸಿದ್ದಂತಹ ಒಂದು ಆ ಒಂದು ಮೋಟರ್ ವ್ಯವಸ್ಥೆ ಇತ್ತು ಆದರೆ ಆ ಮೋಟರನ್ನು ಕಳ್ಳರು ಕದ್ದೊಯ್ದಿದ್ದಾರೆ ಅಂತ ಬಂದಾಗ ಇದರ ಬಗ್ಗೆ ನಮ್ಮ ಪಾಲಿಕೆಗೆ ಗೊತ್ತಿಲ್ವಾ ಇದರ ಬಗ್ಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಗೊತ್ತಿಲ್ವ ಅನ್ನುವಂಥ ಪ್ರಶ್ನೆ ಯಾಕಂತ ಬಂದಾಗ ಬಿದ್ದೇ ಹೋಗಿಲ್ಲ ರೀ ಬಿದ್ದೇ ಹೋಗಿಲ್ಲ ಜನರಿಗೆ ಯಾಕಂದರೆ ಇದರಿಂದ ಏನಾಗುವಂಥದ್ದಿಲ್ಲ ಇದು ಕಸದ ರಾಶಿ ಅಲ್ವಾ ತ್ಯಾಜ್ಯದ ರಾಶಿ ಅಲ್ವಾ ಇದರಿಂದ ಏನಾಗುತ್ತೆ ಇದು ವೋಟ್ ಬ್ಯಾಂಕಾ ವೋಟ್ ಬ್ಯಾಂಕ್ ಅಲ್ವೇ ಅಲ್ಲ ಇದರಿಂದ ಏನು ಬಿದ್ದೋಗಿಲ್ಲ ಯಾಕಂದರೆ ಪಾಪದವರು ಅಲ್ಲಿದ್ದರೆ ಅಲ್ಲಿಂದ ಮನೆ ಖಾಲಿ ಮಾಡ್ಕೊಂಡು ಬೇರೆ ಕಡೆಗೆ ಹೋಗ್ತಾರೆ ಮೂಡುಬಿದ್ರೆ ಕಡೆಗೆ ಹೋಗ್ತಾರೆ ಬಟ್ವಾಳದ ಕಡೆಗೆ ಹೋಗ್ತಾರೆ ಹೋದವರು ಇದ್ದಾರೆ ನಮ್ಮ ಜೊತೆ ಮಾತಾಡಿದವರು ಇದ್ದಾರೆ ಫೋನ್ ಮಾಡಿ ಮಾತಾಡಿದವರು ಇದ್ದಾರೆ ಯಾಪು ಜನ ಅಲ್ಪ ಒಪ್ಪಾರೆ ವಾಸನೆ ತಡತೊಂಡ್ರೆ ಆಪು ಜೈಕೆ ಅನ್ನು ಊರು ಬುಡಿ ಅಂತೇಳಿ ಇದನ್ನೇ ಹೇಳ್ತಾರೆ ಕಾಲ್ ಬ್ಲಾ ಬರ್ಪಡು ನಿತಿನ್ ಅಣ್ಣ ಅಲ್ಪ ಮಸ್ತ್ ಸಮಸ್ಯೆ ಉಂಡು ಪಚ್ಚನಾಡಿಡು ಆ ಪಚ್ಚನಾಡಿದ ಸಮಸ್ಯೆ ಬಗ್ಗೆ ಮನ್ಪುಲೆ ಅಲ್ಪ ಎಂಕ್ಲೆಗೆ ಮುಂಕು ಬಿಡ್ರೆ ಆಪುಚಿ ವಾಸನೆ ಬರೊಂದುಂಡು ಪರೊಂದುಪ್ಪೇರ್ ಅಂಚ ಬಂದ ಆ ಸಮಸ್ಯೆ ಉಂಡು ಬಂದ ಎಂಕು ಕಾರ್ಯಕ್ರಮ ಮಲ್ತನ ಆಯ್ತ ಬಗ್ಗೆ ಒಂಜಿ ಇದಲ್ಲ ಅವೇರ್ನೆಸ್ ಕೊರ್ಕಾ ಬಂದು ಮಲ್ತನ ಬರ್ಪುನಕ್ಲು ಭಾರಿ ಕಡಿಮೆ ಏರ್ಲ ಬರ್ಪುನೆ ತೋಜಿ ಒಂದು ವಿಪರ್ಯಾಸದ ಸಂಗತಿ ದಾಯಿಗೆ ಬಂದದ್ದು ಗೊತ್ತುಜಿ ನೆತ್ತನಾಡಿಟ್ಟು ಎಸ್ ಮಾತಾಡಬೇಕು ನಾನು ನೇರವಾಗಿ ಎಂ ಜಿ ಹೆಗ್ಡೆ ಅವ್ರ ಜೊತೆ ಹೋಗ್ತಾ ಇದ್ದೀನಿ ನಮ್ಮ ಜೊತೆ ಇದ್ದಾರೆ ಸಾಮಾಜಿಕ ಹೋರಾಟಗಾರರು ಎಂ ಜಿ ಹೆಗ್ಡೆ ಅವರು ಸರ್ ನಮಸ್ತೆ ಸರ್ ನಮಸ್ತೆ ಹೇಳಿ ನಮಸ್ತೆ ಸರ್ ಪಚ್ಚನಾಡಿ ಭಸ್ಮಾಸುರನ ಬಗ್ಗೆ ನಾವು ಮಾತಾಡ್ತಿದ್ದೀವಿ ಅಂದರೆ ಬಹಳಷ್ಟು ವಾರಗಳು ಕಳೀತು ಆದರೂ ಕೂಡ ಪಚ್ಚನಾಡಿಯಲ್ಲಿ ಬರ್ತಾ ಇರುವಂತಹ ಒಂದು ಹೊಗೆ ಜೊತೆಗೆ ಬೆಂಕಿ ಆರ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಇವೆಲ್ಲದರ ಜೊತೆ ನಾಳೆ ಪ್ರತಿಭಟನೆಯನ್ನು ಕೂಡ ತಾವುಗಳು ಹಮ್ಮಿಕೊಂಡಿದ್ದೀರಾ ಸರ್ ಏನ್ ಹೇಳ್ತೀರಾ ಸರ್ ಈ ಸಮಸ್ಯೆ ಬಗ್ಗೆ ನೋಡಿ ಅಲ್ಲಿ ಅದನ್ನ ಏನ್ ಹೇಳ್ತಾರೆ ಲೆಗಸಿ ಇದನ್ನು ಗಾರ್ಬೇಜ್ ಅದನ್ನ ತೆಗಿಬೇಕು ಅಂತ ಹೇಳಿ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ 70 ಕೋಟಿಗೆ ಕೊಟ್ಟು ನನ್ನ ಲೆಕ್ಕದಲ್ಲಿ ಈಗ ಅವರಲ್ಲೇನೋ ಬಿಲ್ಡಿಂಗ್ ಎಲ್ಲ ಮಾಡ್ತಾ ಇದೆ ಕನ್ಸ್ಟ್ರಕ್ಷನ್ ಆಗ್ತಾ ಉಂಟು ಹತ್ರ 1 ವರ್ಷ ಆಗ್ತಾ ಬಂತು ಈಗ ಅಷ್ಟು ಒಳಗೆ ಅವರಿಗೆ ಈ ಸಮಸ್ಯೆ ಇದೆ ಅಂತ ಅವ್ರಿಗೆ ಗೊತ್ತಿರ್ಬೇಕಲ್ಲ ಕರೆಕ್ಟ್ ಒಂದು ಕೊಟ್ಟಿದ್ರ ಮೇಲೆ ಅದಕ್ಕೊಂದು ಪರಿಹಾರ ಸಿಗ್ಬೇಕಲ್ಲ ಪರಿಹಾರ ಅವ್ರು ಮಾಡ್ಕೊಳ್ಬೇಕು ಏನಪ್ಪ ಈಗ ಅದೇನೋ ಕೆಮಿಕಲ್ ರಿಯಾಕ್ಷನ್ ಆಗಿ ಆಗ್ತದೆ ಅಂತ ಅರ್ಥ ಆಯ್ತು ಸೊ ಮೇಲ್ಪದರವನ್ನ ಸ್ವಲ್ಪ ಅಲ್ಲಲ್ಲಲ್ಲಿ ಅವರು JCBಯಲ್ಲಿ ತೆಗೆದು ತೆಗೆದು ಹಾಕಿದ್ರೆ ಒಳಗೆ ಗಾಳಿ ಹೋಗುವಾಗ ಅಲ್ಲಿ ಬೆಂಕಿ ಉತ್ಪತ್ತಿ ಆಗುದಿಲ್ಲ ನನ್ನ ಅನುಭವ ನನ್ನ ಲೆಕ್ಕಾಚಾರ ಈಗ ನೀವೊಂದು ಕಸದ ರಾಶಿಯನ್ನ ಬಿಡಿಸಿ ಹಾಕಿದಾಗ ಕೆಮಿಕಲ್ ಉತ್ಪತ್ತಿ ಆಗುದಿಲ್ಲ ಗಾಳಿ ಹೋಗ್ತಾ ಇದ್ರೆ ಸೊ ಇವರು ಇಷ್ಟು ಸಮಯದಲ್ಲಿ ಅವರಿಗೆ ಗೊತ್ತಿದೆ ಸಮಸ್ಯೆ ಇದೆ ಅಂತ ಅದನ್ನ ಒಂದು ಕೆದಕ್ಕೆ ಹಾಕುದು ಅಂತ ಹೇಳ್ತಾರಲ್ಲ ಮೇಲ್ಮೈ ಮೇಲ್ಪದರು ಅದನ್ನ ಸ್ವಲ್ಪ ಎಬ್ಬಿಸಿ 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 ಅಲ್ಲಿ ಹಾಕಬೇಕು ಆಗಾಗ ಆಗಾಗ ಏನು ಮಾಡದೆ ಒಂದು ಎರಡನೇದು ಈಗ ಅವರಿಗೆ ಈಗ ಎಲ್ಲ ಗಲಾಟೆ ಆಗದ ಮೇಲೆ ನೀರಿನ ಟ್ಯಾಂಕ್ ಒಂದು 2-3 ನೀರಿನ ಟ್ಯಾಂಕ್ ಅಲ್ಲಿ ಪರ್ಮನೆಂಟ್ ಇಡಬೇಕಪ್ಪ ಈಗ 70 ಕೋಟಿ ನೀವು ಕಾಂಟ್ರಾಕ್ಟ್ ತಕೊಂಡ ಮೇಲೆ ಅದು ನಿಮ್ಮ ಜವಾಬ್ದಾರಿ ಸರ್ಕಾರ ಅದನ್ನ ಸರಿಯಾಗಿ ಮಾಡಿಸಬೇಕು ಅಲ್ಲಿ ನೀರಿನ ಟ್ಯಾಂಕ್ ಪರ್ಮನೆಂಟ್ ಇಟ್ಟು ಹೊಗೆ ಬಂದ ತಕ್ಷಣ ಅಲ್ಲಿ ಹಾಕುವಂತ ವ್ಯವಸ್ಥೆ ಮಾಡ್ಬೇಕು ಅದನ್ನ ಬರೀ ನೀರು ಹಾಕುದಲ್ಲ ಅದನ್ನ ಕೆದಕಬೇಕು ಅಲ್ಲಿ ಆ ಕಸವನ್ನ ಸ್ವಲ್ಪ ಅಡಿಮೇಲ್ ಮಾಡ್ಬೇಕು ಅಡಿಮೇಲ್ ಮಾಡಿ ನೀರು ಹಾಕ್ಬೇಕು ಇದನ್ನು ನಾವು ಹೇಳಿಕೊಡ್ಬೇಕು ಅವರಿಗೆ ಇಲ್ಲ ನಿರ್ಲಕ್ಷ್ಯ ಧೋರಣೆ ಆಗುದಾಗ್ತದೆ ಹೋಗುದು ಹೋಗ್ತದೆ ನಮ್ಮ ಜನರು ಗೊತ್ತುಂಟಲ್ಲ ನಿಮ್ಗೆ
ಹೊಗೆ ಬರ್ಲಿ, ಧೂಳಾಗ್ಲಿ, ಬೆಂಕಿ ಬೀಳ್ಲಿ ಸರ್, ಯಾಕೆ ಸರ್ ಅಲ್ಲಿದ್ರೆ ಈ ದೊಡ್ಡ ಸಮಸ್ಯೆ ಸಣ್ಣ ಸಮಸ್ಯೆ ಏನಲ್ಲ, ಆದ್ರೂ ಕೂಡ ಇದರ ಬಗ್ಗೆ ಒಂದು ಪರ್ಯಾಯವಾಗಿರುವಂತಹ ವ್ಯವಸ್ಥೆ ಅಥವಾ ಇದಕ್ಕೆ ಒಂದು ವ್ಯವಸ್ಥೆ ಅನ್ನುವಂಥದ್ದು ಸಿಗ್ತಾ ಇಲ್ಲ, ಅದಕ್ಕೆ ಸೊಲ್ಯೂಷನ್ ಅಂತ ಸಿಗ್ತಾ ಇಲ್ಲ, ಯಾಕೆ ಅಲ್ಲಿ ಲೀಡರ್ಶಿಪ್ ಕೊರತೆ ಇದೆಯಾ ಅಥವಾ ಅಲ್ಲಿ ಯಾಕೆ ಈ ಒಂದು ವಿಚಾರ ಅಲ್ಲಿ ಸಮಸ್ಯೆ ಸಮಸ್ಯೆಗೆ ಉಳಿದಿದೆ? ಸಮಸ್ಯೆ ಒಂದು ಹೋರಾಟಗಳು ಮೊದಲಿಂದ ಮಾಡಿ ಮಾಡಿ ಈಗ ಒಂದು ಲೆವೆಲ್ಗೆ ಬಂದಿದೆ. ಇಲ್ಲ ಹೇಳುದಿಲ್ಲ ನಾನು. ಓಕೆ, ಈಗ ವಾಸನೆ ತುಂಬಾ ಕಡಿಮೆ ಆಯ್ತು. ಹೌದಾ? ಓಕೆ. ಯಾಕೆಂತಂದ್ರೆ ಹೋರಾಟ ಆಯ್ತು, ಬೆಂಕಿ ಬಿಟ್ಟು ಗಲಾಟೆ ಮಾಡಿದ್ವಿ ನಾವು, ಅದೆಲ್ಲ ಆದಮೇಲೆ ಈಗ ಅಲ್ಲಿ ಟೆಂಟ್ ಹಾಕಿ ಅಲ್ಲಿ ಕರೆಂಟ್ ಇರ್ಲಿಲ್ಲ, ನೀರಿಲ್ಲ, ಏನು ಇರ್ಲಿಲ್ಲ. ಈಗ ನಮ್ಮ ಮನೆ ಹತ್ರ ಬಂದ್ರೆ ನಿಮ್ಗೆ ಕೈಗಾರಿಕಾ ಶೆಡ್ಡಿನ ತರ ಮಾಡಿದ್ದಾರೆ, ಸಂತೋಷ. ಈಗ ಗೊಬ್ಬರ ಮಾಡ್ತಾ ಇದ್ದಾರೆ, ಎಲ್ಲಿಯೋ ಒಂದೊಂದ್ಸರಿ ಸಣ್ಣ ಮಟ್ಟಿಗೆ ವಾಸನೆ ಬರ್ತದೆ. ಇಡೀ ಊರಿಗೆ ವಾಸನೆ ಇಲ್ಲ, ಈಗ ಡೇ ಟು ಡೇ ಡಿಸ್ಪೋಸ್ ಆಗ್ತಾ ಉಂಟು. ಮಾಡಿದ್ದನ್ನು ಮಾಡಿದ್ದಾರೆ ಹೇಳುವ ನಾವು. ಆದ್ರೆ ಇಂಥದ್ದನ್ನ ಈಗ 70 ಕೋಟಿ ಗಟ್ಟಲೆ ಕಾಂಟ್ರಾಕ್ಟ್ ತಕೊಂಡ ಮೇಲೆ ಒಂದು ಅದಕ್ಕೊಂದು ಇಂಜಿನಿಯರಿಂಗ್ ಉಂಟಲ್ಲ. ಕರೆಕ್ಟ್, ಕರೆಕ್ಟ್. ಈಗ ನಾನು ಹೇಳಿದ ಅಲ್ಲ ಅಂತಾದ್ರೆ ಇನ್ನೇನಾದ್ರು ಒಂದು ಕ್ರಮ ಬೇಕಲ್ಲ. ಕರೆಕ್ಟ್, ಹೌದು ಹೌದು ಹೌದು. ಅದನ್ನು ಮಾಡಿಸಬೇಕಾದ ಯಾರು? ಇಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ನಮ್ಮ ಶಾಸಕರೇ ಅದರ ನೇತೃತ್ವ, ಶಾಸಕರು, ಮೇಯರು ಅವರೆಲ್ಲ ಸೇರಿ ಮಾಡ್ಬೇಕಲ್ಲ. ಎಸ್ ಎಸ್, ನಿಜ. ಈಗ ಸರ್, ಈಗ ಸದ್ಯದ ಪರಿಸ್ಥಿತಿ ಅಲ್ಲಿ ಯಾವ ರೀತಿ ಇದೆ ಅಂದ್ರೆ ಹೊಗೆ ಯಾವ ರೀತಿ ಇದೆ ಈಗ? ಏನ್ ಹೇಳಿ? ಈಗ ಸದ್ಯದ ಪರಿಸ್ಥಿತಿ ಯಾವ ರೀತಿ ಇದೆ ಸರ್? ಅಲ್ಲಿ ಕಂಟ್ರೋಲ್ಗೆ ಈಗ ಸ್ವಲ್ಪ ಕಡಿಮೆ ಇದೆ 2 ದಿವಸದಿಂದ. ಬಟ್ ನಾನು ಹೇಳ್ತಾ ಇರೋದು ಪ್ರಿಕಾಷನರಿ ಮೆಜರ್ಸ್ ಅವ್ರು ತಕೊಳ್ಬೇಕು. ಕಸವನ್ನ ಎತ್ತಿ ಎತ್ತಿ ಹಾಕಬೇಕು ಎಲ್ಲೆಲ್ಲೆಲ್ಲ ಅದು ಬರ್ತಾ ಉಂಟು ಅಲ್ಲೆಲ್ಲ. ಅದೇನು ದೊಡ್ಡ ಕೆಲಸ ಅಲ್ಲ, ಒಂದು 2-3 JCB ಇಟ್ಕೊಂಡು ಅವರು ಅದನ್ನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಾ ಹೋದ್ರೆ ಗಾಳಿ ಹೋಗ್ತದೆ. ಗಾಳಿ ಹೋಗುವಾಗ ನನಗೆ ಅನಿಸೋದು ಆ ಇದು ಏನು ಕೆಮಿಕಲ್ಸ್ ಉತ್ಪಾದನೆ ಆಗ್ತದೆ, ಅದು ಮೇಲೆ ಹೋಗಿ ಅಲ್ಲಿ ಬೆಂಕಿ ಬರುವುದಿಲ್ಲ. ಮತ್ತೆ ನೀರು ಸಿಂಪಡಿಸಿದ್ರೆ ಆಯ್ತು. ಅದನ್ನು ಮಾಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ನಾವ್ ಎಂತ ಹೇಳುದು ಹೇಳಿ ಮಾರ್ರೆ. ನಿಜ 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 ನಿಜ. ಜೊತೆಗೆ ಸರ್, ಇಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ವಿಡಿಯೋಗಳು ವೈರಲ್ ಆಗ್ತಾ ಇತ್ತು, ಅಂದ್ರೆ ಪಚ್ಚನಾಡಿಯಲ್ಲಿ ಈ ಒಂದು ಹೊಗೆ ಕಾಣಿಸಿಕೊಳ್ತಾ ಇರುವಂತದ್ದು, ಬೆಂಕಿ ಕಾಣಿಸಿಕೊಳ್ತಾ ಇರುವಂತದ್ದು ರಾತ್ರಿಯ ಹೊತ್ತಿನಲ್ಲಿ ಅನ್ನುವಂಥದ್ದು, ಈ ಬಗ್ಗೆ ಏನ್ ಹೇಳ್ತೀರಾ ಸರ್ ತಮ್ಗೆ? ಇಲ್ಲ, ರಾತ್ರಿ ಒಂದೇ ಅಲ್ಲ, ಹಗಲೊತ್ತು ಇತ್ತು ಇತ್ತು. ಆದ್ರೆ ರಾತ್ರಿ ಹೊತ್ತಿನಲ್ಲಿ ಬಹಳಷ್ಟು ಹೊಗೆ ಕಾಣಿಸಿಕೊಳ್ತಾ ಇದೆ, ಬೆಂಕಿ ಕಾಣಿಸಿಕೊಳ್ತಾ ಇದೆ ಅನ್ನೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಇವರು ಹಗಲೊತ್ತು ಏನೋ ಮಾಡ್ತಾರೆ, ನೀರೆಲ್ಲ ಹಾಕ್ತಾರೆ ರಾತ್ರಿ, ಅದಕ್ಕೂ ಗತಿ ಇಲ್ಲ. ಅಷ್ಟೇ, ಹಾಗೆ ಅಷ್ಟೇ ಅಷ್ಟೇ. ಓಕೆ ಓಕೆ. ಹಗಲತ್ತು ಜನ ನೋಡ್ತಾರಲ್ಲ ಗಲಾಟೆ ಆಗ್ತದೆ ಅಂತ ಹೇಳಿ ನೀರ್ ಹಾಕ್ತಾರೆ ರಾತ್ರಿ, ಸಾಯಿರಿ ನೀವು ಅಂತ. ಓಕೆ ಓಕೆ. ಈಗ ಕಟ್ಟಿ ಮಲಗಿದಲ್ಲೇ ಸಾಯಿರಿ ಅಂತ. ಓಕೆ ಓಕೆ. ನಮ್ಮ ಜನ ಅದಕ್ಕೂ ರೆಡಿ ಇದ್ದಾರೆ, ಹೋರಾಟಕ್ಕೆ ರೆಡಿ ಇಲ್ಲ. ಏನ್ ಮಾಡ್ತೀರಿ ಅಲ್ವಾ? ಕರೆಕ್ಟ್. ನಿಮ್ಗೆ ಇರುವ ಆಸಕ್ತಿ ನಮ್ಮ ಜನರಿಗೆ ಇಲ್ಲಲ್ಲ. ಇಲ್ಲಲ್ಲ, ನಿಜ ನಿಜ, ಅದು ಒಪ್ಕೊಳ್ತೀನಿ ಸರ್. ಸರ್, ಈಗ ನಾಳೆ ಪ್ರತಿಭಟನೆ ಇದೆ, ಏನ್ ಹೇಳ್ತೀರಾ ಸರ್? ಯಾವ ರೀತಿ ಪ್ರತಿಭಟನೆ? ಏನಿಲ್ಲ, ಊರಿನವರೆಲ್ಲ ಪ್ರಚಾರ ಮಾಡಿದ್ದಾರೆ ಎಲ್ಲರೂ ಸೇರುವ ಅಂತ ಹೇಳಿ. ಒಂದು ಸಾಂಕೇತಿಕವಾಗಿ ಜನರದ್ದು ಅಟ್ ಲೀಸ್ಟ್ ಅದಾದ್ರೂ ಬಂದ್ರೆ. ಪಾಪ ಸರ್, ಮತ್ತೊಂದು ಬೇಜರ್ ಅಂತ ಹೇಳಿದ್ರೆ ಆ ಭಾಗದಲ್ಲಿ ವಿಶೇಷ ಚೇತನ ಮಕ್ಕಳಿದ್ದಾರೆ ಪಾಪ, ಶಾಲೆ ಪಾಪ, ಅವರಿಗೆಲ್ಲ ರಜೆ ಕೊಟ್ಟು ವಾರಗಟ್ಟಲೆ. ಮತ್ತೆ ಕಾಲೇಜ್ ಇದೆ ಅಲ್ಲಿ ಪಕ್ಕದಲ್ಲಿ, ಈಗ ನಾಳೆ ಕಾಲೇಜ್ ಮಕ್ಕಳೆಲ್ಲ ಸೇರ್ತೇನೆ ಹೇಳಿದಾರಂತೆ. ಹಾಗೆ ಒಂದು ಸಣ್ಣ ಪ್ರತಿಭಟನೆ ಸಾಂಕೇತಿಕವಾಗಿ ಮಾಡಿ ಅಟ್ ಲೀಸ್ಟ್ ಜನರ ಸರ್ಕಾರದ ಗಮನ ಸೆಳೆಯುವ ಅಂತ. ಓಕೆ ಓಕೆ. ವಾಟ್ ನೆಕ್ಸ್ಟ್ ಸರ್, ವಾಟ್ ನೆಕ್ಸ್ಟ್? ಈ ಸಮಸ್ಯೆಗೆ ಪರಿಹಾರ ಹೇಗೆ ಅಂತ ಕೇಳ್ತಾರೆ. ಪರಿಹಾರ ಅದೇ, ಅವರು ಅದನ್ನೇ ಮಾಡ್ಬೇಕು, ಆ ಕಸವನ್ನ ಇಮಿಡಿಯೇಟ್ ಮೇಲೆ ಕೆಳಗೆ ಮಾಡ್ಲೇಬೇಕು, ಇದು ನನ್ನ ಸಲಹೆ. ಒಂದು 10-20 JCB ಹಾಕಿ. ಓಕೆ ಸರ್, ಥ್ಯಾಂಕ್ ಯು, ಥ್ಯಾಂಕ್ ಯು ಸರ್. ಇದು MG ಹೆಗ್ಡೆ ಅವರು, ಸಾಮಾಜಿಕ ಹೋರಾಟಗಾರರು, ನಾಳೆ ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಇವೆಲ್ಲದರ ಜೊತೆಗೆ ಎಸ್ ಸರ್, ನಾನು ಈಗಲೂ ಕೂಡ ಕಾಯ್ತಾ ಇದ್ದೀವಿ ಹರೀಶ್ ಮಾಂದಾರ್ ಅವರು, ಜೊತೆಗೆ ಮೋಹನ್ ಪಚ್ಚನಾಡಿ ಅವರು, ನಾಗರಿಕ ಹಿತರಕ್ಷಣಾ ಸಮಿತಿಯ ಹರೀಶ್ ಮಾಂದಾರ್ ಅವರು, ಮೋಹನ್ ಪಚ್ಚನಾಡಿ ಅವರು. ಯಾಕಂದ್ರೆ ಈ ಒಂದು ಸಮಸ್ಯೆಗಳ ಬಗ್ಗೆ ತಾವುಗಳು ಆಳವಾಗಿ ತಿಳಿದವರು, ಇಳಿದವರು. ಸೊ ಹಾಗಾಗಿ ಈ ಒಂದು ಸಮಸ್ಯೆ ಏನು, ಯಾಕೆ, ಹೇಗೆ ಅನ್ನುವಂಥ ಪ್ರಶ್ನೆಗಳ ಬಗ್ಗೆ ನಿಮ್ಮ ಜೊತೆ ನಾನು ಮಾತನಾಡಬೇಕಾಗಿತ್ತು. ಆದರೆ ತಾವುಗಳು ಅವೈಲೇಬಲ್ ಇರ್ತೀರಾ ಅನ್ನುವಂಥ ನಂಬಿಕೆಯಲ್ಲಿ ನಾವು ಈ ಕಾರ್ಯಕ್ರಮನ ಆಯೋಜನೆ ಮಾಡಿರುವಂಥದ್ದು. ಎಲ್ಲಿ ತನಕ ಕಳೆದ ಪ್ರತಿ ಬಾರಿ ಇದನ್ನೇ ಹೇಳ್ತಾ ಇರುವಂತ, ಯಾಕಂದರೆ ಸಮಸ್ಯೆ ಉಂಡು ಎಂಕಲಲ್ಪ ಪಚ್ಚನಾಡಿಡು ವಾಸನಿಡು ಮೂಂಕು ಬುಡ್ರೆ ಆಪ್ ಜಿಂಚಿನ ಪಾತ್ರ ಪಣ್ಣಕುಲ್ಲೇರ ಅಣ್ಣ ನೆತ್ತ ಬಗ್ಗೆ ಕಾರ್ಯಕ್ರಮ ಮನ್ಪುಲೆ ಅಣ್ಣ ಅಂತ. ಅಣ್ಣ ಮನ್ಪುಲೆ ಪನ್ನಾಗ ಮನ್ಪೆ ಪನ್ನಾಗ ಬರ್ಪುನಕ್ಕೂ ಬಾರಿ ಕಮ್ಮಿ. ಒಂದು ನಮ್ಮ ವಾಸ್ತವ ಸತ್ಯ, ನಮ್ಮ ಕುಡ್ಲದ ವಾಸ್ತವ ಸತ್ಯ ದಯಪನಾಗ ನಮ್ಮ ಏಪಗ್ಲ ಧರ್ಮದ ವಿಚಾರ ಅಥವಾ ಬೇತ ಓ ವಿಚಾರ ಬರ್ಪ ಆ ವಿಚಾರ ಮಾತ್ರ ದುಂಪೋಪನೆ ಹೊರತು ಇಂಚಿನ ಅಭಿವೃದ್ಧಿ ವಿಚಾರ ಅದು ಪಡ ಅಥವಾ ಇಂಚಿನ ಒಂದು ಸಾಮಾಜಿಕ ಕಳಕಳಿ ಉಪನಂಚಿನ ವಿಚಾರ ಅದು ಪಡ ಏಪಲ ನಮ್ಮ ಪಿರ ಉಂತು ದಯಪನಾಗ ನಮ್ಮ ಊರ್ದ ಕಾರ್ಪೊರೇಟರ್ಗ ಅಥವಾ ನಮ್ಮ ಊರ್ದ ಪೊಲಿಟಿಷಿಯನ್ಗ ತೂದು ಆರ್ಮಿ ನಮ್ಮಂತೂ ಎರಡ ಅರೆಗೆ ಅಗೇನ್ಸ್ಟ್ ಅದು ಪಾತ್ರ ಎರಡ ಅರೆಗೆ ಬೇಜಾರ ಅಪ್ಪಣ ಪರ್ಮನಚಿನ ವಿಚಾರ ನೆಟ್ಟು ನಮ್ಮ ಉದ್ದಾರ ಆಪುಜಿ ಏಪಗ್ಲ ನಿಖಲ ಸಮಸ್ಯೆಗೆ ಬೋರ್ಡ್ ಆದ ನಿಖಲು ಏಪ ವಾಯ್ಸ್ ರೈಸ್ ಮಾಲ್ಪುಜಾರ ಅಡೆ ಮುಟ ನಿಖಲ ಸಮಸ್ಯೆ ಸಾಲ್ವ್ ಆಪುಜಿ.
ಸಮಸ್ಯೆ ಸಮಸ್ಯೆ ಅದೇ ಓರಿದಪ್ಪುಡು ನಿಕಲ್ಲ ಇಷ್ಟ ಐಟ್ರಾಟ್ ಪಾತರಜ್ಜಿ ನಾನು ಯಾವತ್ತೂ ಕೂಡ ಹೇಳ್ತೀನಿ ತಮ್ಮಗಳ ಹಕ್ಕಿಗಳಿಗೋಸ್ಕರ ನಮ್ಮಗಳ ಹಕ್ಕುಗಳಿಗೋಸ್ಕರ ನಾವು ಯಾವಾಗ ಧ್ವನಿ ಎತ್ತಲ್ಲ ಅಲ್ಲಿ ತನಕ ನಮ್ಮ ಸಮಸ್ಯೆ ಪರಿಹಾರ ಆಗಲ್ಲ ಜೊತೆಗೆ ಇದು ಬಹಳಷ್ಟು ವಿಪರ್ಯಾಸದ ಸಂಗತಿ ಪ್ರತಿ ಬಾರಿಯೂ ಕೂಡ ಇಂತಹ ವಿಚಾರಗಳಿಗೆ ಜನರು ಹಿಂದೆ ಇಟ್ಟು ಹಾಕ್ತಾ ಇರುವಂಥದ್ದು ಅದನ್ನು ಬಿಟ್ಟು ನಾನು ನನ್ನ ಹಕ್ಕಿಗೋಸ್ಕರ ಹೋರಾಟ ಮಾಡಲ್ಲ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳುವಂಥದ್ದು ಇದು ನನ್ನ ಇನ್ನೊಂದು ವರ್ಡ್ ಆಗಿರುತ್ತೆ ನೋ ಐ ಆಮ್ ವೆರಿ ಸಾರಿ ಫಾರ್ ದಟ್ ಅಂಡ್ ಮತ್ತೊಂದು ಕರೆ ಇದೆ ಹಲೋ ಸರ್ ನಮಸ್ತೆ ಸರ್ ನಮಸ್ತೆ ನಮಸ್ತೆ ಸರ್ ತಮ್ಮ ಹೆಸರು ಎಲ್ಲಿಂದ ಸರ್ ಚೇತನ್ ಅಂತ ಹೇಳಿ ಕೆತ್ತಿಕಲ್ನಿಂದ ಎಸ್ ಸರ್ ಮಾತಾಡಿ ಸರ್ ಸರ್ ಇದು ಇದು ಹೊಸದೇನಲ್ಲ ವರ್ಷಕ್ಕೆ ಒಂದು ಎರಡು ಬಾರಿ ಕಾಡ್ಗಿಚ್ಚಿನ ಹಾಗೆ ಬೆಂಕಿ ಬೀಳುದು ಇದೊಂದು ಸರ್ವೇ ಸಾಮಾನ್ಯ ಆಗಿ ಹೋಗಿದೆ ನಾವೀಗ ಕೆತ್ತಿಕಲ್ ಪರಿಸರದಲ್ಲಿ ನಮ್ಗೆ ನಿತ್ಯ ಅದೇ ರಸ್ತೆಯಲ್ಲಿ ಹೋಗುವಾಗ ಇದನ್ನು ನೋಡುದು ಇದೆಲ್ಲ ಸಹಜ ಆಗಿ ಹೋಗಿದೆ ಇಲ್ಲಿ ಇಲ್ಲಿ ಗಾರ್ಬೇಜ್ ಗೆ ಬರುವಂತದ್ದು ಈ ಪ್ರಾಣಿಗಳದ್ದು ಮಾಂಸ ಎಲ್ಲ ಇದರಿಂದ ಕೊಬ್ಬಿನಿಂದ ಎಲ್ಲ ಇಂತ ಎಲ್ಲ ಸಾಧ್ಯತೆ ಇದೆ ಅಂತ ನನ್ನ ಅನಿಸಿಕೆ ಮತ್ತೊಂದು ವಿಚಾರ ಅಂತ ಹೇಳಿದ್ರೆ ಇದಕ್ಕೆ ಈ ಪಕ್ಕದ ಪರಿಸರದಲ್ಲಿ ಇಷ್ಟು ಕೆಲವೊಂದು ಮನೆಗಳಿವೆ ಮಂದಾರ ಭಾಗದಲ್ಲಿ ಇವ್ರುಗಳಿಗೀಗ ನವೀನ್ ಕುತ್ಕೊಂಡಿದ್ದಾರೆ ಈಗ ವೇದಿಕೆಯಲ್ಲಿ ಇವ್ರುಗಳಿಗೆ ತ್ಯಾಜ್ಯ ವಿಲೇವಾರಿಗೆ ಸಂಬಂಧಪಟ್ಟಾಗಿ ಏನದಕ್ಕೆ ಪಾಲಿಕೆಯಿಂದವರಿಗೇನು ಇದು ಬೀಳ್ತದೆ ಕಟ್ಲಿಕ್ಕೆ ಅದಕ್ಕೆಲ್ಲ ಇದೀಗ ಕನ್ಸೆಷನ್ ಇದೆಯಾ ಯಾಕಂದ್ರೆ ಅವರಿಗೆ ಅಣತಿ ದೂರದಲ್ಲಿ ಎದುರಲ್ಲೇ ಕಾಣ್ತಿದೆ ಅವರಿಗೆ ಗಾರ್ಬೇಜ್ ಅವ್ರ ಮನೆ ಬಾಗಿಲಿಗೆ ಏನು ಜೀಪ್ಗಳು ಬರುದಿಲ್ಲ ಇಡೀ ಮಂಗಳೂರಿಂದ ಬರುವ ತ್ಯಾಜ್ಯ ಎಲ್ಲ ಅಲ್ಲೇ ಶೇಖರಣೆ ಆಗುವಂತದ್ದು ಒಂದು ಇನ್ನೊಂದು ಏನಂತ ಹೇಳಿದ್ರೆ ಈ ಹಿಂದೆನು ಈಗೇನದು ಇನ್ನೊಂದು ದೊಡ್ಡ ದುರಂತ ಆಗಿತ್ತು ಒಂದು 15-1.5 ವರ್ಷ ಆಗ್ಬೋದು ಕಾಣ್ತದೆ ಪ್ಲಾಸ್ಟಿಕ್ ಇದಕ್ಕೆ ಅಲ್ಲಿ ಬೆಂಕಿ ಹಿಡಿದು ಆ ಸಂದರ್ಭದಲ್ಲಿ ಇಲ್ಲಿ ನೀರಿದೆ ಅಲ್ಲಿ ಟ್ಯಾಂಕಲ್ಲಿ ಆದ್ರೆ ಬೆಂಕಿ ನಂದಿಸ್ಲಿಕ್ಕೆ ಹೊರಗಿಂದ ಗಾಡಿಗಳು ಬರ್ತಿವೆ ಯಾಕಾಗಿ ಮುಂಜಾಗ್ರತಾ ಕ್ರಮವಾಗಿ ಯಾಕೆ ಇದು ಮಾಡುದಿಲ್ಲ ಯಾಕೆ ನೀರಿದ ವ್ಯವಸ್ಥೆ ಎಲ್ಲ ಮಾಡ್ಕೊಳ್ತಿಲ್ಲ ಅವರು ಅದನ್ನ ನಂದಿಸಬಹುದು ಸ್ವಲ್ಪ ಸಮಯದಲ್ಲೇ ಕರೆಕ್ಟ್ ಓಕೆ ಅದು ಹೇಳಿದ್ರಲ್ಲ ಸರ್ ಈಗಾಗಲೇ ನಾವು ಮಾತಾಡಿದ್ವಿ ಅಂದ್ರೆ ಅಲ್ಲಿನ ಏನು ಮೋಟರ್ ಪೈಪ್ ಇದೆ ಅಲ್ಲ ನೋಡಿ ಅದೇ ಅಲ್ಲಿ ಎಸ್ಕೇಪ್ ಮಾಡಿದ್ದಾರೆ ಕಳ್ಳರು ಅದನ್ನ ಕದ್ದಿದ್ದಾರೆ ಓಕೆ ಎಸ್ ಸರ್ ಎಸ್ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಧನ್ಯವಾದಗಳು ಮಂದಾರ ಭಾಗದ ಜನರ ಬಗ್ಗೆ ಅವರು ಒಂದು ಹೇಳಿದರು ವಿಚಾರ ಏನು ಹೇಳ್ತೀರ ಸರ್ ನೋಡಿ ಮಂದಾರ ಜನರಿಗೆ ಅಲ್ಲಿ ಸಮಸ್ಯೆ ತುಂಬ ಇದೆ ತುಂಬ ಆಗಿದೆ ನೋಡಿ ಅವರೇನೋ ಸುಮ್ಮನಿದ್ದಾರೆ ಜನರು ಮಾತಾಡ್ತಾ ಇಲ್ಲ ಯಾಕೆಂದರೆ ಪೇಷನ್ಸ್ ಹೇಳಿದ್ದಾರೆ ಇಲ್ಲಿ ಮಂಗಳೂರು ಸಿಟಿ ಇದೆ ಅಂತ ಆದರೆ ಪ್ರಿಕಾಷನ್ ನಾವು ಮಂಗಳೂರು ಮಹಾನಗರ ಪಾಲಿಕೆಯನ್ನು ತಗೊಳ್ಬೇಕಿತ್ತು ನೋಡಿ ಎಮ್ ಎಲ್ ಎಗಳಿಗೆ ಅವರು ಏನು ಮಾಡಬೇಕಂದ್ರೆ ಅವರ ಕ್ಷೇತ್ರದಲ್ಲಿ ಅಲ್ಲ ಮಂಗಳೂರು ಸಿಟಿ ವ್ಯಾಪ್ತಿಯಲ್ಲಿ ಅವರಿಗೊಂದು ರಿವ್ಯೂ ಮಾಡುವಂಥ ಕೆಲಸ ಮಾಡಬೇಕು ಅವರ ಕ್ಷೇತ್ರದಲ್ಲಿ ಏನಾಗಲಿ ಡೆವಲಪ್ಮೆಂಟ್ ವರ್ಕ್ ಆಗಲಿ ಪಚ್ಚನಾಡಿ ಕೂಡ ಒಂದು ಭಾಗ ಡಂಪಿಂಗ್ ಯಾರ್ಡ್ ಕೂಡ ಒಂದು ಭಾಗ ಅವರ ರಿವ್ಯೂ ಮಾಡಿದ ಕೆಲಸ ಯಾಕೆ ಮಾಡ್ತಾ ಇಲ್ಲ ಏನಲ್ಲಿ ಸಮಸ್ಯೆ ಅಧಿಕಾರಿಗಳನ್ನ ಕರ್ಕೊಂಡು ಬಂದು ಏನದು ಪ್ರೋಗ್ರೆಸ್ ಇದೆ ಈಗ 56 ಕೋಟಿದು ಲಿಗೆಸಿ ವೇಸ್ಟ್ ಮ್ಯಾನೇಜ್ಮೆಂಟ್ ಮುಖಾಂತರ ನಮಗೆ ಹಣ 56 ಕೋಟಿ ಬಂದಿದೆ ಅದನ್ನು ಅವರು ತಿಂಗಳಿಗೊಮ್ಮೆ ಅದರ ಒಂದು ಮೀಟಿಂಗ್ ಮಾಡಿ ರಿವ್ಯೂ ತಗೊಳ್ಬೇಕಲ್ಲ ನಮ್ಮ ಅಧಿಕಾರಿಗಳೊಂದಿಗೆ ನಮ್ಮ ಅಧಿಕಾರಿಗೆ ಅವರ ಪಾಡಿಗೆ ಬಿಡ್ತೇವೆ ಅವರು ಖುಷಿ ಬಂದಾಗೆ ಮಾಡೋದು ಜನರಿಗೆ ಸಮಸ್ಯೆ ಅವರಿಗೆ ಬಿದ್ದೋಗಿಲ್ಲ ಕರೆಕ್ಟ್ ಮತ್ತೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನು ಮಾಡ್ತಾ ಇದೆ ಇಷ್ಟು ದೊಡ್ಡ ಡಂಪಿಂಗ್ ಯಾರ್ಡ್ ನಮ್ಮಲ್ಲಿದೆ ಇಲ್ಲಿ ಕರೆಕ್ಟ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳು ಏನು ಸುಮ್ಮನಿದ್ದಾರೆ ಅಲ್ಲಿ ಒಂದು ನೋಟಿಸ್ ಕೊಟ್ಟಿದ್ದಾರ ಕೊಟ್ಟಿದ್ದಾರೆ ಡಂಪಿಂಗ್ ಮಾಡಿ ಬಗ್ಗೆ ಯಾರ್ಡ್ ಬಗ್ಗೆ ಇದು ನೀವು ಇಲ್ಲ ಕೊಡಲಿಲ್ಲ ಅವರಿಗೆ ಪೊಲ್ಯೂಷನ್ ಕಂಟ್ರೋಲ್ ಅಧಿಕಾರಿಗಳನ್ನ ಮಾಡಿ ಏನಾದರೂ ಚಿಕ್ಕ ಜನರೇಟರ್ ಆದರೆ ಇವ್ರು ನೋಟಿಸ್ ಕೊಡ್ತಾರೆ ಏನಾದರೂ ಸ್ವಲ್ಪ ಆದರೆ ನೋಟಿಸ್ ಕೊಡ್ತಾರೆ ಹಾಗೆ ಹೀಗೆ ಅಂತ ಯಾಕೆ ಸುಮ್ಮನಿದ್ದಾರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಷ್ಟು ದೊಡ್ಡ ಆಫೀಸ್ ಇದೆ ನಮ್ಮ ಬೈಕ್ ಕಂಪನಿಯಲ್ಲಿ ಬಂದು ಹಣ ತಾಗೋಗ ಬಂದು ನೋಡಿ ಅದ್ರ ಆಯ್ತಾ ನಿಜ ನೋಡಿ ಅದು ಡಿಪಾರ್ಟ್ಮೆಂಟ್ ಇದೆ ಆ ಡಿಪಾರ್ಟ್ಮೆಂಟ್ ಅವರು ಆಸಕ್ತಿ ತಗೊಳ್ಬೇಕು ಜನ ಹಿತದೃಷ್ಟಿಯಿಂದ ಸುಮ್ಮನೆ ಸಂಬಳ ತಗೊಂಡು ಅಲ್ಲಿ ಚೇರನ್ನು ಅವ್ರು ಹೇಳಿದಾಗೆ ಚೇರನ್ನು ಬಿಸಿ ಮಾಡೋ ಒಂದು ಕೆಲಸ ಮಾಡಬಾರ್ದು ಅವರು ನೋಡಿ ನಾವೀಗ ಸಂಬಳ ತಗೊಳ್ತೇವೆ ನಾವು ಅದಕ್ಕೆ ಸಿನ್ಸಿಯರಿಟಿ ತೋರಿಸ್ಬೇಕಲ್ಲ ಸಿನ್ಸಿಯರ್ ತೋರಿಸ್ಬೇಕು ನೀವು ದ್ರೋಹ ಮಾಡೋದಲ್ವಾ ಜನರಿಗೆ ಅಲ್ವಾ ಕರೆಕ್ಟ್ ಸರ್ ಜೊತೆಗೆ ಇಲ್ಲಿ ಆ ಭಾಗದಲ್ಲಿ ಈ ಒಂದು ಸಮಸ್ಯೆ ಯಾಕೆ ಪರಿಹಾರ ಆಗ್ತಾ ಇಲ್ಲ ಅಂತ ಬಂದಾಗ ಏನು ಕಾರಣ ಅಂತ ಅಂತೀರಾ ಯಾಕಂದರೆ ಅಲ್ಲಿ ಒಂದು ಸಂಘಟನವಾಗಿರುವಂತಹ ಬಲ ಇಲ್ಲ ಅಲ್ಲಿ ಒಂದು ಲೀಡರ್ಶಿಪ್ ಯಾರು ಕೂಡ ತೆಗೆದುಕೊಳ್ತಾ ಇಲ್ಲ ಅಥವಾ ಅಲ್ಲಿ ಹೋರಾಟ ಭಾಳಷ್ಟು ಯಾಕಂದರೆ ಇಲ್ಲಿ ಇಷ್ಟು ದೊಡ್ಡ ಸಮಸ್ಯೆ ಇದೆ ಅಂತ ಬಂದಾಗ ಯಾರೂ ಕೂಡ ಅಲ್ಲಿ ದೊಡ್ಡದಾಗಿ ಧ್ವನಿ ಎತ್ತಿದ್ದನ್ನು ನಾವು ನೋಡಲೇ ಇಲ್ಲ ಅಂದಿನಿಂದ ಇಂದಿನವರೆಗೂ ಕೂಡ ಏನು ಕಾರಣ ನೋಡಿ ತಪ್ಪಾಗಿದೆ ತಪ್ಪಾಗೋ ಲೀಡರ್ಶಿಪ್ ಒಂದು ಕಡೆಯಿಂದ ಇರ್ತದೆ ಅಡ್ಮಿನಿಸ್ಟ್ರೇಷನ್ ಸ್ಟೈಲ್ ಒಂದು ಕಡೆಯಿಂದ ಕೆಲಸ ಆಗಬೇಕು ಅಡ್ಮಿನಿಸ್ಟ್ರೇಷನ್ ಸ್ಟೈಲ್ ಎಲ್ಲ ಕೊಲ್ಯಾಪ್ಸ್ ಆಗಿದೆ ಅಡ್ಮಿನಿಸ್ಟ್ರೇಟಿವ್ ಏನಿದೆ ಅದು ಕೊಲ್ಯಾಪ್ಸ್ ಆಗಿದೆ ಓಕೆ ಲೀಡರ್ಶಿಪ್ ನಿಮಗೆ ಕೊರತೆ ಇರ್ಬೋದು ಯಾರಿಗೆ 24 ಅವರ್ಸ್ ಅದು ನೋಡ್ತಾ ಇಲ್ಲ ಏನೋ ಸಮಸ್ಯೆ ಆದರೆ ಯಾರಾದರೂ ಎನ್ ಜಿ ಒಸ್ಗಳು ಮಾತಾಡ್ತಾರೆ ಅಲ್ಲಿ ಪರಿಸರವಾದಿಗಳು ಮಾತಾಡ್ತಾರೆ ಓಕೆ ಅವರು ಅವರ ಕೆಲಸ ಮಾಡ್ತಿದ್ದಾರೆ
ಅದೇ ಅಡ್ಮಿನಿಸ್ಟ್ರೇಟಿವ್ ಸೈಡ್ ಇಂದ ಅವ್ರು ತಗೊಳ್ಬೇಕಲ್ಲ ಎಲ್ಲ ಪೂರ್ತಿ ಆರ್ಮಿ ಅವ್ರ ಹತ್ರ ಇದೆ ಎಲ್ಲ ಅಲ್ಲಿ ಬೇಕಂದು ಏನು ಮಾಡ್ಲಿಕ್ಕೆ ಕರೆಕ್ಟ್ ಅವ್ರು ಮಾಡ್ತಾ ಇಲ್ಲ ಅಂತ ಹೇಳು ನಾನು ಇಷ್ಟರಿಗೆ ಅವ್ರು ಜವಾಬ್ದಾರಿ ತಗೊಳ್ಳಿ ಅಲ್ಲ ಜವಾಬ್ದಾರಿ ತಗೊಳ್ತಾ ಇಲ್ಲ ಆಸಕ್ತಿ ಇಲ್ಲ ಸುಮ್ಮನೆ ಎಲ್ಲದಕ್ಕೆ ಯಾರೋ ಪಾಪ ಸಿಕ್ಕಿದ ನೋಟಿಸ್ ಕೊಡೋದು ಅಂತ ಕೆಲಸ ಆಗ್ತಾ ಉಂಟು ಅಷ್ಟೇ ರೈಟ್ ರೈಟ್ ಈಗ ಇಲ್ಲಿ ಸರ್ ಕೆಲವರು ಮನೆ ಬಿಟ್ಟು ಹೋಗಿದ್ದಾರೆ ಅಲ್ಲಿ ಬದುಕಕ್ಕಾಗಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ವಿಚಾರಕ್ಕೆ ಏನ್ ಹೇಳ್ತೀರಾ ಸರ್ ನಮ್ಗೆ ಗೊತ್ತಿಲ್ಲ ಇದಕ್ಕೆ ನಗ್ಬೇಕು ಅಳ್ಬೇಕು ಒಂದು ಅರ್ಥ ಆಗ್ತಾ ಇಲ್ಲ ನಮ್ಗೆ ಟು ಬಿ ಫ್ರಾಂಕ್ಲಿ ಅಲ್ಲ ನಾನು ನೋಡ್ತಿದ್ದೇನೆ ಮೊನ್ನೆ ಇನ್ಸ್ಪೆಕ್ಷನ್ ನಾವು ಹೋಗಿದ್ದೆ ಪ್ರತಿಪಕ್ಷದ ನಮ್ಮ ನಿಯೋಗ ಅಲ್ಲಿ ಹೋಗಿತ್ತು ದಕ್ಷಿಣ ಕನ್ನಡ ಕಾಂಗ್ರೆಸ್ ನಿಯೋಗ ಅಲ್ಲಿ ಹೋಯ್ತು ಸುರುವಿಗೆ ನಾನು ಮತ್ತು ಮಾಜಿ ಮೇಯರ್ ಶಶಿಧರ್ ಹೆಗಡೆ ಮತ್ತು ಮಾಜಿ ಮೇಯರ್ ಕವಿತಾ ಸನಿಲ್ ಅಲ್ಲಿ ಹೋಗಿದ್ವಿ ಅಲ್ಲಿ ಅಲ್ಲ ಸಮಸ್ಯೆ ನಮ್ಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಹರೀಶ್ ಕುಮಾರ್ ಅವರು ನಮಗೆ ಕಲಿಸಿದ್ರು ಹೋಗಿ ನೋಡಿ ಬನ್ನಿ ಅಂತ ನಾವು ಯಾರು ಹೇಳದೆ ನಾವು ಮೂರು ಜನ ಮಾತಲ್ಲಿ ಹೋಗಿ ಹರಿನಾಥ್ ಅವರು ಬಂದಿದ್ರು ಅಲ್ಲಿ ಹೋಗಿ ನೋಡಿ ಅದು ವಿಮರ್ಶೆ ಮಾಡಿ ನಮ್ಮ ಜಿಲ್ಲಾ ಸಮಿತಿಗೆ ನಾವು ಅದು ಇದು ತಿಳಿಸಿದೆವು ತಿಳಿಸಿದ ನಂತರ ಇಡೀ ನಮ್ಮ ಜಿಲ್ಲಾ ಸಮಿತಿ ಅಲ್ಲಿ ಬಂತು ನೋಡಿತ್ತು ಅಲ್ಲಿ ಜನರು ಇಷ್ಟರವರೆಗೆ ಅಲ್ಲಿ ಜನರಿದ್ದು ಸಮಸ್ಯೆ ಏನಂತ ಕೇಳಲಿಕ್ಕೆ ಯಾರು ಹೋಗ್ಲಿಲ್ಲ ಹತ್ತಿರದವರಿಗೆ ಓಕೆ ಓಕೆ ಪಾಪ ಕೆಲವರು ಅಲ್ಲಿ ಹೆಂಗಸರು ನಮ್ಮ ಹತ್ರ ಬಂದ್ರು ಅವ್ರ ಕಣ್ಣೆಲ್ಲ ಕೆಂಪು ಕೆಂಪಾಗಿ ದೊಡ್ಡದಾಗಿದೆ ಕಣ್ಣುಗಳು ಊಟ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಸರ್ ನಮ್ಗೆ ಅಂತ ಕೂಗ್ತಾರೆ ಬಡವರು ಏನು ಶ್ರೀಮಂತ ಆದ್ರೆ ಅವರಿಗೆ ಬೇಡ ಯಾರ್ದಾಗ ಬಡವರು ಅವರಿಗೆ ಮಾಸ್ಕ್ ಕೊಡುವಂತ ಕೆಲಸ ಮಾಡಬೇಕಿತ್ತು ಅವರಿಗೆ ರಿಫ್ರೆಶ್ಮೆಂಟ್ ಮಾಡುವಂತ ಕೆಲಸ ಕೊಡಬೇಕಿತ್ತು ಊಟ ಕೊಡಬೇಕಿತ್ತು ಸ್ವಲ್ಪ ದಿವಸಕ್ಕಾದ್ರೆ ಅವ್ರನ್ನ ಶಿಫ್ಟ್ ಮಾಡಿ ಅವರನ್ನು ಆಲ್ಟರ್ನೇಟಿವ್ ಅರೇಂಜ್ಮೆಂಟ್ ಕೊಡಬೇಕಿತ್ತು ಕೊಡಲಿಲ್ಲ ಕರೆಕ್ಟ್ ಈ ಗಾಲಿ ಅಪ್ಪಿ ನಿಮಗೆ ಪದಂಗಡಿ ತನಕ ಹೋಗ್ತಾ ಇದೆ ಆ ಫ್ಲಾಟಲ್ಲಿ ಫ್ಲಾಟಿನ ಪರಿಸ್ಥಿತಿ ಯಾರಿಗೆ ನಿಲ್ಲಕ್ಕೆ ಆಗ್ತಾ ಇಲ್ಲ ಸೀದಾ ಹೋಗಿ ಹೊಡಿತಾ ಉಂಟು ಫ್ಲಾಟಿಗೆ ಹೈ ರೈಸ್ ಬಿಲ್ಡಿಂಗ್ಸ್ ಇದೆ ಅಲ್ಲಿ ನಾವು ಮಂಗಳೂರು ಮಹಾನಗರ ಪಾಲಿಕೆಯಿಂದ ಪರ್ಮಿಷನ್ ಕೊಟ್ಟಿದ್ದು ಎಷ್ಟು ಹೈ ರೈಸ್ ಬಿಲ್ಡಿಂಗ್ ಆ ಕಡೆಗೆ ಕರೆಕ್ಟ್ ನಿಜ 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 ಎಸ್ ಸರ್ ಎಸ್ ಸರ್ ಬರ್ತೇನೆ ಮತ್ತೊಂದು ಕರೆ ಇದೆ ಹಲೋ ಸರ್ ನಮಸ್ತೆ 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 ಸರ್ ಅದನ್ನು ವೈಜ್ಞಾನಿಕ ರೀತಿಯಲ್ಲಿ ಒಂದು ಪರಿಹರಿಸುವಂತಹ ಕೆಲಸ ಮಾಡಬಹುದಲ್ವಾ ಯಾಕಂದ್ರೆ ಈ ಒಂದು ಕಂಪೌಂಡ್ ಟೈಪ್ ಮಾಡಿ ಮತ್ತೆ ಸುತ್ತಮುತ್ತಲ ಇದು ಗಿಡ ಮರಗಳು ಹಸಿರು ಮತ್ತೆ ಆಕ್ಸಿಜನ್ ಜಾಸ್ತಿ ಮಾಡುವಂತಹ ಹಸಿರು ವನಗಳನ್ನು ನಿರ್ಮಿಸುವಂತ ಕೆಲಸ ಮತ್ತೆ ನೋಡಿ ಅದು ವಾಯು ಮಾಲಿನ್ಯವನ್ನು ತಡೆಯುವಂತ ಕೆಲಸ ಮಾಡಬಹುದು ಈಗ ಫಾರಿನ್ ಕಂಟ್ರಿ ಎಲ್ಲ ಮಾಡ್ತಿದಾರಲ್ಲ ಅದೇ ರೀತಿ ಮಾಡಬಹುದು ಮತ್ತೆ ಇನ್ನೊಂದು ವಿಲೇವಾರಿ ಮಾಡ್ತಾರಲ್ಲ ಕಸವನ್ನು ಅದೇ ದಿವಸ ಅದನ್ನು ಗೊಬ್ಬರ ರೀತಿಯಲ್ಲಿ ಮಾರ್ಪಡಿಸುವಂತ ಕೆಲಸ ಮಾಡಿದ್ರೆ ಅಲ್ಲಿ ಜಾಸ್ತಿ ಸ್ಟಾಕ್ ಇಡುವಂತದ್ದು ಇರುವುದಿಲ್ಲ ಯಾಕಂದ್ರೆ ಏನಾಗ್ತದೆ ಅಂದ್ರೆ ಮಳೆಗಾಲದಲ್ಲಿ ಕೊಚ್ಚಿಕೊಂಡು ನೀರೆಲ್ಲ ಹೊಲಸು ಹೋಗ್ತದೆ ಮತ್ತೆ ಅಲ್ಲಿ ಪರಿಸರ ವಾಸಿಗಳಿಗೂ ಸಮಸ್ಯೆ ಆಗ್ತದೆ ಇಂಥದ್ದನ್ನೆಲ್ಲ ಸ್ವಲ್ಪ ಟೆಕ್ನಿಕಲ್ ವೈಜ್ಞಾನಿಕವಾಗಿ ಆಧಾರದಲ್ಲಿ ಏನಾದ್ರು ಮಾಡಬಹುದು ಯಾಕೆಂದ್ರೆ ಅಲ್ಲಿ ಕಾರ್ಪೊರೇಟ್ ಇದ್ದಾರೆ ಜನರಿದ್ದಾರೆ ಮತ್ತೆ ಇನ್ನೊಂದು ಏನ್ ಗೊತ್ತಾ ಬೇರೆದಕ್ಕೆಲ್ಲ ನಾವು ಸ್ಟ್ರೈಕ್ ಮಾಡ್ತೇವೆ ನೋಡಿ ಮೊನ್ನೆ ಟೋಲ್ ಗೇಟ್ ಎಷ್ಟು ಚೆನ್ನಾಗಿ ಮಾಡಿದ್ವಿ ಎಷ್ಟು ಖುಷಿ ಆಯ್ತು ಅದೇ ರೀತಿ ಇದನ್ನು ಮಾಡಿಬಿಡಿ ಯಾಕಂದ್ರೆ ಈ ಕುಂಭಕರ್ಣ ನಿಧಿಯಲ್ಲಿ ಇರುವಂತಹ ಅಧಿಕಾರಿ ವರ್ಗ ರಾಜಕಾರಣಿಗಳು ಇವರನ್ನು ಎಬ್ಬಿಸಬೇಕಾದ್ರೆ ನಾವು ಸಾಧಾರಣವಾಗಿ ಮಾತಾಡಿದವರು ಕೇಳುದಿಲ್ಲ ಈಗ ಆಂಜನೇಯ ಹೇಗೆ ಮಾಡಿದ ಅದೇ ರೀತಿ ಮಾಡ್ಬೇಕಾಗುತ್ತೆ ಇವರನ್ನೆಲ್ಲ ಎಬ್ಬಿಸಬೇಕಾದ್ರೆ ಕುಂಭಕರ್ಣ ನಿಧಿಯಲ್ಲಿ ಇದ್ದಾರೆ ಅವರನ್ನು ಅವರಿಗೆ ಹೇಗೆ ಗೊತ್ತಾ ಅವರ ಸಮಸ್ಯೆ ಅವರಿಗೆ ನಮ್ಮ ಸಮಸ್ಯೆ ಅರ್ಥ ಆಗುದಿಲ್ಲ ಯಾಕಂದ್ರೆ ಅವರು ಐಫೈ ಅಲ್ಲಿ ಎಸಿ ರೂಮ್ ಅಲ್ಲಿ ಕುತ್ಕೊಂಡಿರ್ತಾರಲ್ಲ ಇಲ್ಲಿ ಪಾಪ ನೋಡಿ ಗುಡ್ಡಗಾಡು ಜನಾಂಗ ಪಾಪದ ಬಡವರೆಲ್ಲ ಇರೋದು ಅಲ್ಲಿ ಅಲ್ವಾ ಶ್ರೀಮಂತರಲ್ಲಿ ಇರ್ತಾರ ಪಾಪ ಅವರಿಗೆ ಕಡಿಮೆ ಕಟ್ಟಿಯಲ್ಲಿ ದಿನ ಹೋಗ್ಬೇಕು ಬದುಕಬೇಕು ಬದುಕು ಅನ್ನೋದನ್ನು ಬದುಕು ಹಾಗೆ ಬದುಕಿಸ್ಬೇಕಲ್ವಾ ಅದಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ ಅಂತವರ ಮೇಲೆ ಗುಬ್ಬಚ್ಚಿಯ ಮೇಲೆ ಬ್ರಹ್ಮಾಸ್ತ್ರ ಬೆಳೆಸಲಾಗಿ ಇದನ್ನೆಲ್ಲ ಹಾಕಿ ಅದು ಯಾವತ್ತೋ ಒಂದು ಅದನ್ನು ಇದು ಮಾಡ್ಬೇಕು ಮಾಡ್ಬೋದಿತ್ತು ಇನ್ನು ಕೂಡ ಕಾಲ ಮಿಂಚಿಲ್ಲ ಆದಷ್ಟು ಬೇಗ ಮಾಡ್ಲಿ ಯಾಕಂದ್ರೆ ಮಳೆಗಾಲ ಬರೋದ್ರಿಂದ ಮುಂಚಿನ ವ್ಯವಸ್ಥೆ ಮಾಡಿದ್ರೆ ಟೆಕ್ನಿಕಲ್ ವೈಜ್ಞಾನಿಕವಾಗಿ ಆಧಾರದಲ್ಲಿ ಮಾಡ್ಲಿ ಅಂತ ನನ್ನ ಒಂದು ಅನಿಸಿಕೆ ಸರ್ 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 ತಮ್ಮ ಹೆಸರು ಎಲ್ಲಿಂದ ಸರ್ ಓಕೆ ಕಾಲ್ ಕಟ್ ಆಗಿದೆ ಸೂರ್ಯಪ್ರಕಾಶ್ ಅವರು ಎಲ್ಲಿಂದ ಓಕೆ ಸೂರ್ಯಪ್ರಕಾಶ್ ಅವರು ಕರೆ ಮಾಡಿರುವಂಥದ್ದು ಜೊತೆಗೆ ಅವರು ಏನು ಜನಪ್ರತಿನಿಧಿಗಳ ಬಗ್ಗೆ ಹೇಳಿದರು ಇಲ್ಲ ಜನಪ್ರತಿನಿಧಿಗಳು ಆ ಭಾಗದಲ್ಲಿ ಹೋದಾಗ ಅವರಿಗೆ ವಾಸನೆ ಕೇಳಲಿಕ್ಕೆ ಸಿಗಲ್ಲ ಯಾಕಂತ ಬಂದಾಗ ಅವರ ಕಾರ ಆ ರೀತಿ ಇರುತ್ತೆ ಕಾರ ಕಿಟಕಿ ಬಾಗಿಲುಗಳನ್ನು ಹಾಕ್ತಾರೆ ಅಲ್ಲಿ ವಿಂಡೋ ಕ್ಲೋಸ್ ಆಗಿರುತ್ತೆ ಸೊ ಅಲ್ಲಿ ಎ ಸಿ ಇರುತ್ತೆ ಸೊ ಯಾವುದೇ ರೀತಿಯ ಸಮಸ್ಯೆಗಳು ಬರಲ್ಲ ಅವ್ರಿಗೆ ಗೊತ್ತಿಲ್ಲ ಜೊತೆಗೆ ತಾವು ಹೇಳಿದ್ರಿ ಟೋಲ್ ಗೇಟ್ನ ಹೋರಾಟ ಯಾವ ರೀತಿ ಇತ್ತು ಅದೇ ರೀತಿ ಆಗಬೇಕಾಗಿತ್ತು ಎಸ್ ಅದನ್ನೇ ಹೇಳ್ತಾ ಇರೋದು ಇಲ್ಲಿ ನಾಯಕತ್ವದ ಕೊರತೆ ಇದೆ ನಾಯಕತ್ವದ ಕೊರತೆ ಇದೆ ಅಂತ ಬಂದಾಗ ಆ ಒಂದು ಹೋರಾಟ ಆ ಒಂದು ಪ್ರತಿಭಟನೆ ಅನ್ನುವಂಥದ್ದು ಆ ಒಂದು ದಿಕ್ಕಿನಲ್ಲಿ ಹೋಗಿಲ್ಲ ಅಂತ ಬಂದಾಗ ಬಿಸಿ ಮುಟ್ಟಲ್ಲ ಅಲ್ಲೂ ಕೂಡ ಒಂದು ಸ್ವಾರ್ಥ ಇರುತ್ತೆ ಅಲ್ಲೂ ಕೂಡ ಒಂದು ಸ್ಯಾಕ್ರಿಫೈಸ್ ಇರುತ್ತೆ ಅಲ್ಲೂ ಕೂಡ ಒಂದು ಏನು ಹೇಳ್ತಾರೆ ಒಂದು ಮಾತುಗಳಿರುತ್ತೆ ನಾವು ಕೂಡ ಒಂದೇ ನೀವು ಕೂಡ ಒಂದೇ ಅನ್ನುವಂಥ ಮಾತುಗಳಿದೆ ಸೊ ಆ ರೀತಿ ಇದ್ದಾಗ ಅಡ್ಜಸ್ಟ್ಮೆಂಟಲ್ಲಿ ಇದ್ದಾಗ ಏನು ಮಾಡೋಕ್ಕಾಗಲ್ಲ ಸೊ ಇದು ಆಗ್ತಾ ಇರುವಂಥ ಪರಿಸ್ಥಿತಿ ಇವೆಲ್ಲದರ ಜೊತೆಗೆ ನಾನು ಈಗಲೂ ಕೂಡ ನಾವು ಕಾಯ್ತಾ ಇದ್ದೀವಿ ಹರೀಶ್ ಬಂದಾರ ಸರ್ ಜೊತೆಗೆ ಮೋಹನ್ ಪಚ್ಚನಾಡಿ ಅವರು ನಾಗರಿಕ ಹಿತರಕ್ಷಣಾ ಸಮಿತಿಯ ಹರೀಶ್ ಬಂದಾರ ಅವರು ಜೊತೆಗೆ ಮೋಹನ್ ಪಚ್ಚನಾಡಿ ಸರ್ ಇಬ್ಬರೂ ಕೂಡ ಇನ್ನೂ ಕೂಡ ಆಗಮಿಸಿಲ್ಲ ನಮ್ಮ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಬೇಸರ ಆಗುತ್ತೆ ಯಾಕಂತ ಬಂದಾಗ ತಮ್ಗಳ ಒಂದು ಹಕ್ಕು ತಮ್ಗಳ ಒಂದು ವಿಚಾರವಾಗಿ ನಾವುಗಳು ಮಾತಾಡ್ತಾ ಇದ್ದೀವಿ ಜೊತೆಗೆ ತಮ್ಮ ಭಾಗದ ಜನರು ಬಹಳಷ್ಟು ಜನರು ಈ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ
ಜೊತೆಗೆ ಆ ಸಮಸ್ಯೆ ಸಮಸ್ಯೆಯಾಗಿ ಉಳಿಯುತ್ತಾ ಅನ್ನುವಂತ ಪ್ರಶ್ನೆ ಈ ರೀತಿಯಾದಾಗ ಲಾಸ್ಟ್ ರಿಯಾಕ್ಷನ್ ಸರ್, ನಾನು ನೇರವಾಗಿ ನವೀನ್ ಡಿಸೋಜ್ ಅವ್ರ ಜೊತೆ ಹೋಗ್ತಾ ಇದ್ದೇನೆ. ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ ತಮ್ಮ ಪ್ರಾಮಾಣಿಕವಾಗಿಂತ ಪ್ರಯತ್ನ. ನಾವು ಕರೆದಾಗ ಅಟ್ ದ ಕರೆಕ್ಟ್ ಆಗಿರೋ ಟೈಮಿಗೆ ಬಂದಿದ್ದೀರಾ. ಎಸ್ ಸರ್, ಲಾಸ್ಟ್ ರಿಯಾಕ್ಷನ್, ವಾಟ್ ನೆಕ್ಸ್ಟ್, ಏನು ಹೇಳ್ತೀರಾ ಈ ಒಂದು ಸಮಸ್ಯೆ ಬಗ್ಗೆ? ಈ ಸಮಸ್ಯೆ ಬಗ್ಗೆ ನಾವು ತನಿಖೆ ಮಾಡಬೇಕು. ಇದರಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರು ನೇರ ಹೊಣೆ ಆಗ್ತಾರೆ, ಮಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಹೊಣೆ ಆಗ್ತಾರೆ, ಜೊತೆಗೆ ಅಲ್ಲಿಯ ಪರಿಸರವಾದಿಗಳು ಕೂಡ ಇದಕ್ಕೆ ರಿಯಾಕ್ಷನ್ ಕೊಡಬೇಕು. ಅವರಿಂದ ಜನರಿಗೆ ತಿಳುವಳಿಕೆ ಮುಟ್ತದೆ. ಅವ್ರು ಹೆಚ್ಚು ಮಾತಾಡಬೇಕು, ಪರಿಸರವಾದಿಗಳು ಹೆಚ್ಚು ಮಾತಾಡಬೇಕು, ಮತ್ತು ಅಲ್ಲಿರುವಂಥ ಎನ್ ಜಿ ಒಗಳು. ಅವ್ರು ನಿಜವಾಗಿ ಹೋರಾಟ ಮಾಡಿದರೆ ಖಂಡಿತವಾಗಿ ಇದಕ್ಕೆ ಒಂದು ಆನ್ಸರ್ ಸಿಗುತ್ತೆ. ಓಕೆ. ಎನ್ ಜಿ ಒಗಳು ಎಷ್ಟು ಇಲ್ಲಿ ಎಷ್ಟು ಅಂದರೆ, ನಾನು ಹೇಳೋದು, ಯಾರಾದರೂ ವಾಯ್ಸ್ ರೇಸ್ ಮಾಡ್ತಾರಾ, ಏನಾದರೂ ಸ್ವಲ್ಪ ಜನರಿಗೆ ತಿಳುವಳಿಕೆ ಬರ್ತದೆ. ಬರ್ತದೆ, ಕರೆಕ್ಟ್. ಎನ್ ಜಿ ಒಗಳ ಮುಖ ಇದು ಜಾಸ್ತಿ ಮಾಡೋದು, ಇಷ್ಟರವರೆಗೆ ಇಲ್ಲಿ ಮುಟ್ಟಿಸುವಂಥದ್ದು ಎನ್ ಜಿ ಒಗಳು ಮಾತ್ರ, ಮತ್ತು ಪರಿಸರವಾದಿಗಳು. ಅವರಿಂದ ಸ್ವಲ್ಪ ಏನಾದರೂ ಒಂದು ಬ್ಯಾಲೆನ್ಸ್ಡ್ ಇದಾಗ್ತಾ ಉಂಟು. ಕರೆಕ್ಟ್. ಇಲ್ಲದ್ರೆ ಅಧಿಕಾರ ವರ್ಗ ಅದನ್ನು ಅವರಿಗೆ ಬೇಕಾದ ರೀತಿಯಲ್ಲಿ ತಗೊಂಡು ಹೋಗ್ತಾರೆ. ಸ್ಟೂಡೆಂಟ್ಸ್ ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಬೇಕು. ಸ್ಟೂಡೆಂಟ್ಸ್ ಲೀಡರ್ಶಿಪ್ ಇದರಲ್ಲಿ ಇಂಪಾರ್ಟೆಂಟ್. ಹೆಲ್ತ್ ವೈಸ್ ನೋಡೋದ್ರೆ ಸ್ಟೂಡೆಂಟ್ ಲೀಡರ್ಶಿಪ್ ಬರಬೇಕು, ಯಾವ ಪಾರ್ಟಿ ಆಗಲಿ. ಅವು ಎನ್ ಜಿ ಒ ಆಗಲಿ, ಅಲ್ಲ ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಕಮ್ಯುನಿಸ್ಟ್ ಆಗಲಿ, ಯಾರಾಗಲಿ, ಇದರಲ್ಲಿ ಪಾರ್ಟಿಸಿಪೇಷನ್ ತಗೊಳ್ಬೇಕು. ಜೆ ಡಿ ಎಸ್ ಆಗಲಿ ಕೂಡ ಪಾರ್ಟಿಸಿಪೇಷನ್ ತಗೊಳ್ಬೇಕು. ಇದೆಲ್ಲ ಜನರಿಗೆ ಒಂದು ಒಂದು ಉಪಯೋಗ ಆಗುವಂಥದ್ದೊಂದೆಲ್ಲ ಕೆಲಸಗಳು. ಸರಿ, ಇಲ್ಲ ಸರ್, ಯಾರು ಎಷ್ಟೇ ಪಾರ್ಟಿಸಿಪೇಷನ್ ತೆಗೆದುಕೊಳ್ಳಬಹುದು, ಆದರೆ ಆ ಭಾಗದ ಜನರು ಮಲಗಿದ್ದಾಗ ಬಹಳಷ್ಟು ಕಷ್ಟ ಕಷ್ಟ ಆಗ್ತದೆ ಅಲ್ವಾ? ಕಷ್ಟ ಆಗ್ತದೆ. ಆ ಭಾಗದ ಜನರು ಯಾವಾಗ ಎದ್ದು ಅವರ ಹಕ್ಕಿಗೋಸ್ಕರ ಅವರುಗಳು ಹೋರಾಟ ಮಾಡಲ್ಲ, ಇದು ನಮ್ಮ ಬದುಕುವ ಹಕ್ಕು, ನಾವು ಬದುಕಬೇಕು, ನಮಗೆ ಈ ರೀತಿ ವಾಸನೆಯಿಂದ ಬದುಕಲಿಕ್ಕೆ ಕಷ್ಟ ಆಗುತ್ತೆ, ಈ ರೀತಿ ಹುದುಕಿ ಹೊಗೆಯಿಂದ ಬದುಕಲಿಕ್ಕೆ ಕಷ್ಟ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಯಾರು ಯಾವಾಗ ಹೊರಗಡೆ ಬರ್ತಾರೆ ಆವಾಗ ಮಾತ್ರ ಈ ಸಮಸ್ಯೆಗೆ ಪರಿಹಾರ. ತಮ್ಮ ಮನೆಯ ಹತ್ತಿರದಲ್ಲಿ ಒಂದು ಸಣ್ಣ ಒಂದು ಜಾಗ ಆ ಕಡೆ ಈ ಕಡೆ ಆದರೆ ಯಾರೋ ಒಂದು ಒಂದು ದಂಡೆಯನ್ನು ಹಾಕಿದರೆ ಅಲ್ಲಿ ಬಂದು ಎಷ್ಟು ಗಲಾಟೆ ಮಾಡ್ತೀರಾ ತಮ್ಮಗಳ ಹಕ್ಕಿಗೋಸ್ಕರ? ಯಾಕಂದರೆ ತಮ್ಮ ಆಸ್ತಿ, ತಮ್ಮ ಜಾಗ ಅನ್ನುವಂಥದ್ದು. ಆದರೆ ಇಂಥ ಒಂದು ವಾಸನೆಯಿಂದ ಬದುಕಬೇಕು ಅಂತ ಬಂದಾಗ ಅವರಿಗೂ ವಾಸನೆ ಇದೆ, ನಮಗೂ ವಾಸನೆ ಇದೆ, ಅವ್ರು ಬದುಕ್ತಿದ್ರೆ ನಾವು ಕೂಡ ಬದುಕ್ತೀವಿ ಅಂತ ಒಂದು ಜಾಯಮಾನ ನಮ್ಮಲ್ಲಿ ಇದ್ದರೆ, ಅಂಥ ಒಂದು ಮನಸ್ಥಿತಿ ನಮ್ಮಲ್ಲಿದ್ದರೆ ನೋ ಡೌಟ್ ನಾವು ಉದ್ಧಾರ ಆಗಲ್ಲ. ಅದರಲ್ಲಿ ಎರಡು ಮಾತುಗಳೇ ಇಲ್ಲ, ತಮ್ಮ ಹಕ್ಕುಗಳಿಗೋಸ್ಕರ ತಾವುಗಳು ಹೋರಾಟವನ್ನು ಮಾಡಿ ಆ್ಯಂಡ್ ಅದರಲ್ಲಿ ರಾಜಕೀಯ ಹೊರತಾಗಿರುವಂತಹ ಪ್ರಾಮಾಣಿಕವಾಗಿರುವಂತಹ ಹೋರಾಟ ಮಾಡಿ ನಿಜವಾಗ್ಲೂ ಕೂಡ ತಾವುಗಳು ಜಯಗಳಿಸ್ತೀರಾ. ಆ್ಯಂಡ್ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ನವೀನ್ ಡಿಸೋಜ್ ಅವರು, ಸದಸ್ಯರು ಮಂಗಳೂರು ಮಹಾನಗರ ಪಾಲಿಕೆ, ಜೊತೆಗೆ ಪ್ರತಿಪಕ್ಷ ನಾಯಕರು ಕೂಡ ಹೌದು, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಜೊತೆಗೆ ಇವರ ನಿಯೋಗ ಈಗಾಗಲೇ ಸರ್ಕಾರದ ಗಮನವನ್ನು ಸೆಳೆದಿದೆ ಈ ಒಂದು ವಿಚಾರದಲ್ಲಿ, ಪಚ್ಚನಾಡಿ ಡಂಪಿಂಗ್ ಯಾರ್ಡ್ ಬಗ್ಗೆ. ಜೊತೆಗೆ ಮಾತಾಡಬೇಕಾಗಿರುವಂಥವರು ಮಾತಾಡಲಿಲ್ಲ ಇವತ್ತಿನ ಕಾರ್ಯಕ್ರಮದಲ್ಲಿ, ಬರಲಿಲ್ಲ ಅನ್ನುವಂತಹ ಬೇಸರದ ಜೊತೆಗೆ ನಾವು ಇನ್ನೂ ಕೂಡ ಹರೀಶ್ ಮಂದಾರ ಸರ್ ಆ್ಯಂಡ್ ಮೋಹನ್ ಪಚ್ಚನಾಡಿ ಸರ್, ತಮ್ಮಗಳಿಗೆ ತಾವುಗಳು ಬರ್ತೀರಾ ಅನ್ನೋದು ನಾವುಗಳು ಕಾಯ್ತಾ ಇದ್ವಿ. ತಮ್ಮಗಳ ಅನುಮತಿಯನ್ನು ತೆಗೆದುಕೊಂಡು ನಾವುಗಳು ಇವತ್ತಿನ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿರುವಂಥದ್ದು. ಜೊತೆಗೆ ಈ ಸಮಸ್ಯೆಗಳು ತಾವುಗಳು ನಾಳಿನಿಂದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಾ, ನಮ್ಮಗಳ ಸಹಮತ, ನಮ್ಮಗಳ ಒಂದು ಸಪೋರ್ಟ್ ಯಾವತ್ತೂ ಕೂಡ ಇದ್ದೇ ಇರುತ್ತೆ ತಮ್ಮಗಳ ಪ್ರತಿಭಟನೆಯ ವಿಚಾರವಾಗಿ. ಪ್ರಾಮಾಣಿಕವಾಗಿರಲಿ ಆ್ಯಂಡ್ ತಮ್ಮ ಸಮಸ್ಯೆಗಳಿಗೆ ಫಲ ಸಿಗಲಿ, ತಮ್ಮ ಸಮಸ್ಯೆಗಳಿಗೆ ಸೊಲ್ಯೂಷನ್ ಸಿಗಲಿ ಅನ್ನೋದು ನಮ್ಮ ಒಂದು ಕಾಳಜಿ. ಆ್ಯಂಡ್ ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್ ನವೀನ್ ಡಿಸೋಜ್ ಅವರಿಗೆ. ಧನ್ಯವಾದಗಳು ಸರ್, ಧನ್ಯವಾದಗಳು. ಜೊತೆಗೆ ಇದು ಈ ಹೊತ್ತಿನ ವಿಶೇಷ, ಪಚ್ಚನಾಡಿಯ ಒಂದು ಡಂಪಿಂಗ್ ಯಾರ್ಡ್ ಭಾಳಷ್ಟು ಸಮಸ್ಯೆಯನ್ನು ಸೃಷ್ಟಿ ಮಾಡ್ತಾ ಇದೆ ಆ ಭಾಗದ ಜನರಿಗೆ ಮಾತ್ರವಲ್ಲ ನಮ್ಮ ಮಂಗಳೂರಿಗೂ ಕೂಡ. ಇದೇ ರೀತಿ ಬಿಟ್ಟರೆ ಭಾಳಷ್ಟು ಕಷ್ಟವನ್ನು ನಾವು ಅನುಭವಿಸಬೇಕಾಗುತ್ತೆ. ಆ ಭಾಗದ ಜನರು ಈಗಲೂ ಕೂಡ ಅಲ್ಲಿ ಕಣ್ಣುರಿ, ಗಂಟಲು ನೋವು, ದಮ್ಮು, ಕೆಮ್ಮು, ಹೀಗೆ ಭಾಳಷ್ಟು ಸಮಸ್ಯೆಗಳನ್ನು, ಅನಾರೋಗ್ಯದ ಸಮಸ್ಯೆಗಳನ್ನು ಅವರು ಅನುಭವಿಸ್ತಾ ಇದ್ದಾರೆ. ಇವೆಲ್ಲದರ ಜೊತೆಗೆ ಅಲ್ಲಿ ಹೆಲ್ತ್ ಇಶ್ಯೂಸಿಂದ 3-4 ಸಾವು ಕೂಡ ಆಗಿರುವಂಥದ್ದು ಆ ಇಶ್ಯೂ ಆದ ಅಂದಿನಿಂದ ಇಂದಿನವರೆಗೆ. ಆದರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದಂತೆ ಇರುವಂತಹ ಜಿಲ್ಲಾಡಳಿತ, ಮಂಗಳೂರು ಮಹಾನಗರ ಪಾಲಿಕೆ ಇವೆಲ್ಲದರ ಜೊತೆಗೆ ಆ ಭಾಗದಲ್ಲಿ ಸಮರ್ಥವಾಗಿರುವಂತಹ ಸಂಘಟನೆ ಇಲ್ಲದೆ ಆ ಭಾಗದ ಜನರು ಅನ್ಯಾಯ ಆಗ್ತಾ ಇದ್ರು ಕೂಡ ಕೈಕಟ್ಟಿ ಕುಳಿತಿದ್ದಾರೆ. ನಾನು ನಿಜವಾಗಿ ಹೇಳಬೇಕಂದ್ರೆ ಅವರು ಹೆಲ್ಪ್ಲೆಸ್ಗಳಲ್ಲ, ನಾವು ಹೆಲ್ಪ್ಲೆಸ್ಗಳು. ನಾವುಗಳು ಈ ಕಾರ್ಯಕ್ರಮವನ್ನು ಮಾಡಿದ್ವಿ, ತಮ್ಮಗಳ ಒಂದು ಅಭೂತಪೂರ್ವವಾಗಿರುವಂತಹ ಒಂದು ಸಪೋರ್ಟ್ ಸಿಗುತ್ತೆ ಅಂತ ಬಂದಾಗ ಬಂಟ್ವಾಳದವರು ಕರೆ ಮಾಡ್ತಾರೆ, ಕಾರ್ಕಳದವರು ಕರೆ ಮಾಡ್ತಾರೆ, ಎಲ್ಲೆಂದೂ ಕರೆ ಬರುತ್ತೆ. ಸರ್ ಸ್ವಾಮಿ, ತಾವುಗಳು ಪಚ್ಚನಾಡಿಯವರು ಯಾರೋ ನಾಳೆ ಕರೆ ಮಾಡಿದ್ರೆ ಅವ ಪೊಲಿಟಿಷಿಯನ್ ನೋಡಿದ್ರೆ ಆರು ಕಾಲ್ ಬಂತು ಪಾತೀರಿ ಇರು, ಟಿವಿಗೆ ಮೇರ್ ಕಾಲ್ ಬಂತು ಪಾತೀರಿ ಇರು. ಇಂಥ ಹೆದರಿಕೆಗಳಿಂದ ತಾವು ಬದುಕ್ತಾ ಇದ್ರೆ ಭಾಳಷ್ಟು ಕಷ್ಟ ಇದೆ ಜೀವನ. ತಮ್ಮ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡಿ ಧನ್ಯವಾದಗಳು. ಎಲ್ಲರೂ ಕೂಡ ಒಳ್ಳೆದಾಗಲಿ. ನಿರಂತರ ಸುದ್ದಿ ಹಾಗೂ ಮನೋರಂಜಿಗಾಗಿ ನೋಡ್ತಾ ಇರಿ ನಮ್ಮ ಕೂಡಲೇ ನ್ಯೂಸ್ 24/7.